ನವಶಕ್ತಿಗಳ ಪೂರ್ಣತೆಯ ಭವ್ಯ ಭುವನದ ವಜ್ರ ಭಂಡಾರಗಳಂತೆ ಈ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿರುವ ಅಪ್ರತಿಭ ಕೆಲದಂಕ ಬಲ್ಲದಿಗೆ ದುರಧೀರ ದಕ್ಷೇಂದ್ರನಿಗೆ ಸುರಸತ್ರಯಾಗದೊಳ್ ಪ್ರಪಂಚನ ಜಂಜಾವಾತಿಗೆ ಸಿಲುಕಿದ ಹಸುಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ದಕ್ಷ ಲೋಕದಲ್ಲಿ ದುದ್ದಾ ವಯಸ್ಸಿನಿಂದ ಹಾರಾಡುತ್ತಿರುವಾಗ ದೂರ್ಧರ ವಿಜಯನಾದ ದುರಧೀರ ದಕ್ಷೇಂದ್ರನಿಗೆ ಸುರಸತ್ರಯಾಗದೊಳ್ ಪ್ರಪಂಚನ ಭಯಂಕರವಾದ ಕಾರ್ಮುಗಿಲ ಗರ್ಜನೆಗೆ ಮೊಲದೇಳುತ್ತಿರುವಾಗ ಅಪ್ರತಿಮ ಪ್ರತಾಪ ಶರಲಂಕ ಮಲ್ಲನಿಗೆ ಸುರಸತ್ರಯಾಗದೊಳ್ ಪ್ರಪಂಚನ ಇಂ ದಕ್ಷೇಂದ್ರ ಧರಿಸಿರ್ಪನಂ ಕರದೊಳ್ ಕಾಲ ಭೈರವಿಯ ಊರಿ ಜ್ವಾಲೆಯಂ ಬರ್ಬರ ದೀಪಂಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮಿಯು ಪ್ರಜ್ವಲಿಸುತ್ತಿರುವ ಈ ದುರಧೀರ ದಕ್ಷೇಂದ್ರನಿಗೆ ಸುರಸತ್ರಯಾಗದೊಳ್ ಪ್ರಪಂಚನ ಅದೇಕೆ ಪಶ್ಚಾತ್ತಾಪದಿಂದ ಪರಿಶಪಿಸಿದಿರುವೆ ದಕ್ಷೇಂದ್ರ.
ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಳು ನೆನಪಾಯಿತು. ದೇವ ಜಂಬುಕನ ಕೂಗು ಗಗನಕ್ಕೆ ಕೇಳಿಸಿದ ಮೇಲೆ ಆ ದೇವತೆಗಳು ನಮಗೆ ಮತ್ತೆ ಏನಾಗಬೇಕು? ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದನು ಗುರುದೇವ. ಹಿಂದಿರುಗಿ ನೋಡಿ, ಪ್ರತಿ ಒಂದು ಹೆಜ್ಜೆ ಹೆಜ್ಜೆಗೂ ಅತ್ಯಪಮಾನ. ರಾಜೇಂದ್ರ ಶಾಂತನಾಗು. ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾದರೂ ಆಗಬಹುದು. ಅಪಘಾತ ಅಪಘಾತ ಅಪಘಾತದ ದಾವಾಗ್ನಿಯನ್ನು ನಂದಿಸಲು ತಲವಿಲ್ಲ ಈ ಬ್ರಹ್ಮಾಂಡದಲ್ಲಿ. ದಕ್ಷನ ಪರಿವಾದ ರಕ್ತಧಾರಿಯಿಂದ ಪ್ರಜ್ವಲಿಸುತ್ತಿರುವ ಈ ಕರಕಟ್ಕವನ್ನು ಸಪ್ತಂಬೂದಿಯಲ್ಲಿ ಎತ್ತಲಿ. ಇಲ್ಲ ಇಲ್ಲ, ಜಲನಿಧಿಯು ಸೋನಿತವಾಗಿ ಪರಿಣಮಿಸುತ್ತಿರುವುದು. ಆ ಚಿಂತೆಯು ಭೃಗು ದೇವರಿಗೆ ಮೀಸಲಾಗಿರುವುದು. ಭೃಗು ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡೇ ಚಿಕಿತಲಾಗಿರುವೆನು ಭೃಗುದೇವ. ಆತ್ಮಹತ್ಯೆ ಅಪಘಾತದಲ್ಲಿ ತೇಲಾಡುತ್ತಿದ್ದ ದಕ್ಷನ ವೀರ ರಸವು ನಿಸ್ಸಾರವಾಯಿತು. ಎಂದಿಗೂ ಈ ಬ್ರಹ್ಮ ಬಂಧಿತನಾದ ಭೃಗುದೇವನು ಚಕಿತನಲ್ಲ. ಒಂದಿನ ದಿವಸ ಬೇಕೇ ಶಾಂತಿ ಸಮ್ಮೇಳನ ಭೃಗುದೇವ. ಅದು ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರುವ ಅಗ್ನಿ ಜ್ವಾಲೆಯಂತೆ ಮರೆಯಾಗಿದ್ದ ಕೋಪಾಗ್ನಿಯು ದಕ್ಷದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿಲಿಗತ್ತುವುದು. ಅದು ಸಾಧ್ಯವೇ ಭೃಗುದೇವ? ದಕ್ಷ ಯಜ್ಞ ಅದನ್ನು ಮಾಡುವರ್ಯಾರು? ಈ ಭಯಂಕರನಾದ ಭೃಗು ದಕ್ಷ ಸಿಡಿಲಿನ ಸೆರಣಿಯ ಗತಿಯನ್ನು ಹೊಂದಿದ ಭೂದರನಂತೆ ಈ ಭಾಗವಾದ ಮನದಲ್ಲಿ ದಕ್ಷ ಯಜ್ಞವನ್ನೇ ಪ್ರತಿಷ್ಠೆ ಮಾಡುವೆನು. ಅದು ಸಾಧ್ಯವೇ ಭೃಗುದೇವ? ಅಸಾಧ್ಯವಾದ ಕಾರ್ಯವೊಂದಿಲ್ಲ. ಈ ಭೃಗು ವೀರನಿಗೆ ಒಂದೆರಡು ದಿವಸದಲ್ಲೇ ದಕ್ಷ ಮಾರಣ ಮಹಾಯಜ್ಞವನ್ನೇ ಹೂಡುವೆನು. ಪರಾಶಿವನ ರಕ್ತರಸದಿಂದ ಸಂಯುಕ್ತವಾದ ಸಮಿತಿಗಳೇ ಇದಕ್ಕೆ ಆವಿರ್ಭಾಗ. ಸಪಂಗಳದಿ ಭಯವನ್ನ ಅಂತ ದಗದಗಿಪೆ, ಸಭಾಭೂಮಿ ಭಯ ದಗದಗಿಪೆ. ಸಪಂಗಳದಿ ಭಯವನ್ನ ಅಂತ ದಗದಗಿಪೆ, ಸಭಾಭೂಮಿ ಭಯ ದಗದಗಿಪೆ. ಭೂಮದಾಂತ ಭೂಪದರೆಯೊಳ್ಬರಲಿ, ಭೂಮದಾಂತ ಭೂಪದರೆಯೊಳ್ಬರಲಿ. ಸುರಸುರದಿ ಸಿರ ತರಿದು ಮೆರೆಯುತ್ತಲಿ, ಸುರಸುರದಿ ಸಿರ ತರಿದು ಮೆರೆಯುತ್ತಲಿ. ಸಭಂಗಳದಿ ಭಯವನ ಅಂತು ದಗದಗಿಪೆ, ಸಭಾಭೂಮಿ ಭಯ ದಗದಗಿಪೆ ದಗದಗಿಪೆ. ಯಜ್ಞಕ್ಕೆ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲಿ, ಯಜ್ಞಕ್ಕೆ ಶಿವನನ್ನು ಬಂಧಿಸಿ ಮೆರವೆ ಗಂಗಾಧರನ ಪಿಡಿಯುತ್ತಲಿ. ಚೂಲಪಾಣಿಯಾರುಂಡವ ತೆರೆದು ಫಲ ಫಲ ಫಲಯುತ ನೆನಪೆ, ಫಲ ಫಲ ಫಲಯುತ ನೆನಪೆ. ಸಪಂಕನದಿ ಭಯವನ್ನೆಂದು ತಗದಗಿ ಸಮ ಭೂಮಿ ಭಯ ತಗದಗಿತೆ ತಗದಗಿ ತಗದಗಿತೆ. ಹಿಡಿತ ಚಂಡ ಬಂಡದ ಚರಾಚರ ದಿನ ಹಿಡಿಯುತ್ತ ಚಂಡ ಬಂಡದ ಚರಾಚರ ದಿನ ಪಿಡಿ. ಮದಂದರ ತಡೆಯುತ್ತ ಬಿಡಿದು, ಮದಂದರ ತಡೆಯುತ್ತ ಬಿಡಿದು ವಿಭಾಗಿಸಿ ಅರುದ ದಿನ. ಬಲ ಬಲ ಬಲವಿತ ಎನ್ನುತ್ತ ಸಭಂಗಳದಿ ಭಯವನ ಸಭ ಭೂಮಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ. ಕನಸಿ ನವಿ ಖಚಿತ ಪರಿಭೋ ವಿರಚಿತ ಭೂಮಿಯ ಜಯಿಸಿ ಮೆರವೇ. ಕನಸಿನ ವಿಕಚಿತ ಪರಿಭೋ ವಿರಚಿತ ಭೂಮಿಯ ಜಯಿಸಿ ಮೆರವೇ. ಸುತಾಂತರನ ಕದನಗೆ ಕೆಡಿಸಿ, ಸುತಾಂತರನ ಕದನಗೆ ಕೆಡಿಸಿ. ಬಲಾಧಿಪನ ಕಡುಗನ ತೆಳೆದು, ಬಲಾಧಿಪನ ಕಡುಗನ ತೆಳೆದು. ಬಲ ಬಲ ಹೃದಯದಿ ಮೆರವೇ, ಬಲ ಬಲ ಹೃದಯದಿ ಮೆರವೇ. ಸಭಂಗಳದಿ ಭಯವನ ಸಭ ಭೂಮಿ ಭಯ ತಗದಗಿಸೆ ತಗದಗಿಸೆ ತಗದಗಿಸೆ. ಮಹಾದೇವ ಮಹಾದೇವ ಆವಿರ್ಭಾವದ ವಿಜಯ ಘೋಷವನ್ನು ಸಾರುತ್ತಾ ನಾರದರು ತೆರೆದೇ ಮಾಡುತ್ತಿರುವರು. ಬರಲಿ ಬರಲಿ, ಬಹಳ ಸಂತೋಷ. ಹೇ ಶಂಕರ
ಮಹಾದೇವ. ಜಯ ಗೌರಿ ಶಂಕರ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಕೈಲಾಸವಾದ ಜಗದೀಶ ನಮೋ. ಮಹಾದೇವ ಮಹಾದೇವ. ಕೈಲಾಸವಾದ ಜಗದೀಶ ನಮೋ. ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರ ನಮೋ ನಮೋ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ. ಓಂಕಾರನಾದ ರೂಪ ಜಯ ಮಂಗಳ ಸ್ವರೂಪ. ಶಿವ ಬ್ರಹ್ಮಾಂಡ ಕಲಿಪ. ಮಹಾದೇವ ಮಹಾದೇವ. ಶಿವ ಬ್ರಹ್ಮಾಂಡ ಕಲ್ಪ. ಕರುಣಾಳು ವರದಾತ ಪರಮೇಶ್ವರ. ಕರುಣಾಳು ವರದಾತ ಪರಮೇಶ್ವರ. ಆ ಜಯ ಗೌರಿ ಶಂಕರನೆ ಕೈಲಾಸವಾಸ ಜಗದೀಶ ನಮೋ. ಜಗದಾದಿ ದೈವ ಶಿವ ನಮೋ ನಮೋ. ಜಯ ಗೌರಿ ಶಂಕರನೆ ನಮೋ ನಮೋ. ಮಹಾದೇವ ಮಹಾದೇವ. ಒಂದು ದೇವನಿಗೆ ನಮಸ್ಕರಿಸುವೆನು. ಮಂಗಳನೇ ಭವಂತು ದಕ್ಷ ಬ್ರಹ್ಮ. ಭೃಗು ಜಾಲ ಮರ್ಚಿಕ ಬ್ರಹ್ಮರುಗಳಿಂದ ಕೂಡಿದ ನಿನ್ನ ಭಾಗ್ಯವೇ ಭಾಗ್ಯ. ಇಲ್ಲ ಪೂಜ್ಯರೇ, ಇಲ್ಲ. ನಾನು ಓರ್ವ ಅತ ಭಾಗ್ಯನು. ಅದೇಕೆ ದಕ್ಷ ಬ್ರಹ್ಮ? ದೇವ ಸತ್ರಯಾಗವನ್ನು ಪ್ರವೇಶಿಸಿದ ಮೇಲೆ ಮತ್ತೇನು? ಮತ್ತೆ ಈ ಭೃಗುದೇವನಿರುವಲ್ಲಿ ನಿನ್ನ ವೈಭವಕ್ಕೆ ದುರ್ಭೇದವೇ? ದುರ್ಭೇದ ದುರ್ಭೇದ. ನಾಳೆ ಬೈದಂಗಿನಲ್ಲಿ ನೋಡುವೆನು ದಕ್ಷ ಮರಣ ಮಹಾಯಜ್ಞವನ್ನೇ. ಬಹಳ ಸಂತೋಷ ಬಹಳ ಸಂತೋಷ. ಕೂಡಲೇಬೇಕು ಮಾರಣ ಮಹಾಯಜ್ಞವನ್ನು. ಊಡುವವರು ತಾವಲ್ಲದೆ ಮತ್ತಾರು ಮೃಗುದೇವ? ಹೌದು ನಾರದ ಬ್ರಹ್ಮ, ನೀ ನೋಡುವ ನವ ಬ್ರಹ್ಮರಲ್ಲೇ ನಾಯಕ. ನಮ ನಿನಗಲ್ಲವೇ? ಅದಕ್ಕಾಗಿಯೇ ನಾನು ಬಂದಿರುವೆನು. ನಾನಲ್ಲದೆ ಮತ್ತಾರು ವಿದೇಶಿಗಳು ಯಜ್ಞಕ್ಕೆ ಕರೆತರಲು ಪರಶಿವನ ನಾಶಕ್ಕೆ. ಸಂಚಾರಿ ದಕ್ಷ ಮಾರಣ ಮಹಾಯಜ್ಞದ ಸಮಾಚಾರವನ್ನು ಪರಶಿವನ ಪರಮಾವಧಿಗಳನ್ನು ನೋಡಿ ಯಕ್ಷ ಗಂಧರ್ವರು ಸಂತೋಷ ಪಡಲಿ. ಏನು ಪರಶಿವನ ಪರಮಾವಧಿ? ಇದು ನಿಶ್ಚಯವೇ ಗುರುದೇವ? ನಿಶ್ಚಯವಾದರೆ ಜಾಮನೆಂದು ನಿನಗೆ ಭಯವೇ? ಭಯವಲ್ಲದೆ ಮತ್ತೇನು? ಭಯ ಭಯವೆಂಬ ಶಬ್ದವನ್ನು ಈ ದುರದೀರನ ಅಂಗಡಿಯಲ್ಲಿ ಎತ್ತಬೇಡಿರಿ. ಸಿರನಾಗು ದಕ್ಷ, ಓ ಮೇಧಕ, ಪುಷ್ಪರಾಶಿ ಸಾಲು ನೆಲಗಟ್ಟೆಗಳಿಂದ ರಂಜಿಸಲಿ ಈ ಯಜ್ಞ ಶಾಲೆ. ಮುತ್ತು ರತ್ನ ವಜ್ರ ವೈದೂಳುಗಳಿಂದ ಅಲಂಕರಿಸಲಿ ಯೋಜನೆಯ ರಂಗ ಹುಳ್ಳಿಗಳಿಂದ ಯಜ್ಞ ಶಾಲೆ. ಶೂಲ ಪಾನೆ ಮೃಂಡಂ ತುರಿದು ತೋರಿವೆನು ನಿನಗೆ ಯಾಗ ಮಂಟಪದಲ್ಲಿ. ಇದೇ ಇದೇ ಈ ಭೃಗುದೇವನು ದಕ್ಷಿಣಿಗಾಗಿ ಧರಿಸಲ್ಪಟ್ಟ ಪ್ರಧಾನದ ಅಭಯ. ಒಳ್ಳೆಯ ಅಭಯ ಪ್ರಧಾನ, ಒಳ್ಳೆಯ ಅಭಯ ಪ್ರಧಾನ. ಮೃಗು ದಕ್ಷರುಗಳ ಹಂತಕ್ಕೆ ಸರಿಯಾದ ಅಭಯ ಪ್ರಧಾನ. ಅಭಯವೆಂದು ಶಿವ ಸಮಾಧಿಯ ಮರಣ ಭೂಮಿ. ಹಾ, ಮರಣ ಭೂಮಿಯಲ್ಲಿ ಧನ್ಯನಾದ ನೀ ದಕ್ಷ ಬ್ರಹ್ಮ. ಬ್ರಹ್ಮಚಾರಿ ಆಶೀರ್ವಾದದಿಂದ ಸಂಧಿಸುವೆನೋ ದುರ್ಜಟಿಯನ್ನು ಯಜ್ಞಭೂಮಿಯಲ್ಲಿ. ಮೃಗದೇವ, ದೀಕ್ಷಬದ್ಧನಾದ ದಕ್ಷನಿಗೆ ಕಲ್ಯಾಣವನ್ನು ಮಾಡು. ಜೈ ಭವ, ಜೈ ಭವ. ಭೃಗು ಆಜ್ಞೆಯಂತೆ ನಾನು ಈವಾಗಲೇ ದಕ್ಷ ಯಜ್ಞವನ್ನು ಹೂಡುವೆನು. ಜೈ ಜೈ ಭೈರವಿ, ಜೈ ಜೈ ಭೈರವಿ. ಪ್ರದುವಾ ನಾ ನಡೆಸಿ ನೋಡಿವೆ ಕರಯ್ಯ, ದಗದಗಿಸಿ ಮೆರವೆ ಪ್ರದುವಾ.
ಕ್ರತುವ ನಾ ನಡೆಸಿ ನೋಡಿವೆ ಕರೆಯ ದಗದಗಿಸಿ ಮೆರೆವೆ ಕ್ರತುವ ಜಗದ್ದಾರನ ಜಗತ್ಪಯನ ವಿಹಾರ ವಿನೋದ ವಿಡಂಬನ ಜಗತ್ತಾರನ ಜಗತ್ಪಯನ ವಿಹಾರ ವಿನೋದ ವಿಡಂಬನ ಜಗ ಮರಣ ಭಯ ವಿಧಾತ ಭೃಗುವರ ಜಗ ಮರಣ ಭಯ ವಿಧಾತ ಭೃಗುವರ ಮನಸ್ತಾಂತಿಗರ ಸಹಸ್ತಾರರು ಕದುವ ನಾ ನೆಲೆಸಿ ನೋಡುವೆ ಕರಯ್ಯ ದಗದಗಿಸಿ ಮೆರೆವೆ ಕದುವ ದಗದಗಿಸಿ ಮೆರೆವೆ ಕದುವ ದಗದಗಿಸಿ ಮೆರೆವೆ ಕದುವ ನನ್ನ ಆಶ್ರಮಕ್ಕೆ ಮುಕುಂದನೊಡನೆ ಬಂದು ತನ್ನ ಹಣಗಂಡನ್ನು ಉಳಿಸಿಕೊಂಡು ಮುಕುಂದನಿಗೆ ಪ್ರೇರೇಪಿಸಿ ನನ್ನ ಹಂಗಾಲಿ ನೇತ್ರವನ್ನು ಕಿರಿಸಿದನು. ಅಲ್ಲದೆ ದೇವತೆಗಳ ಅಗ್ರ ಪೂಜೆಗೂ ತಾನೇ ಕಾರಣನಾದನು. ನಿನ್ನೆಯ ಸತ್ರಯಾಗದ ಸಮಾರಂಭದಲ್ಲಿ ದಕ್ಷ ಬ್ರಹ್ಮನನ್ನು ನಿರಾಕರಿಸಲು ಅನೇಕ ಮಾತುಗಳು ನೇರವಾಗಿ ಹೆಚ್ಚಿದವು. ಯಾವುದಕ್ಕೂ ಆ ಪರಶಿವನು ಮಾತನಾಡಲಿಲ್ಲ. ದಕ್ಷ ಬ್ರಹ್ಮನಾದರೂ ಆ ಪರಶಿವನಲ್ಲಿ ಓರ್ವತ್ವವನ್ನು ಸಾಧಿಸಲು ಹೊರಟಿರುವನು. ಅದು ದಕ್ಷ ಬ್ರಹ್ಮನ ಸಾಮಿತ್ರನಾದ ಜಾಲ ಬ್ರಹ್ಮನಿತ್ತಲೇ ಬರುತ್ತಿರುವನು. ಭೃಗುದೇವ ಪ್ರತಿಕರಿಸು ಬೃಂದಾದ ವೈರವನು ಭೃಗುದೇವ ಪ್ರತಿಕರಿಸು ಬೃಂದಾದ ವೈರವನು ಭೃಗು ಮಂತ್ರ ಯಜ್ಞವನು ಭೃಗುವಿಂದ ಮಾಡಿಸಲು ಅಗ್ರ ಪೂಜೆಯಲ್ಲಾದ ಯಜ್ಞದಲ್ಲಿ ದಕ್ಷಪತಿ ಅಗ್ರ ಪೂಜೆಯಲ್ಲಾದ ಯಜ್ಞದಲ್ಲಿ ದಕ್ಷಪತಿ ವ್ಯಾಘ್ರಾಂತ ರೂಪದಲ್ಲಿ ಭೃಗು ವ್ಯಾಘ್ರಾಂತ ರೂಪದಲ್ಲಿ ಭೃಗು ನಿಮ್ಮ ಬಯಸಿ ಭೃಗುದೇವ ಪ್ರತಿಕರಿಸು ಬೃಂದಾದ ಭೃಗು ಮಂತ್ರ ಯಜ್ಞವನು ಭೃಗುವಿಂದ ಮಾಡಿಸಲು ಭೃಗುದೇವರಿಗೆ ನಮಸ್ಕರಿಸುವೆನು. ಬಾ ಜಾಲ ಬ್ರಹ್ಮ ಬಾ. ಸುಖಿಯಾಗಿರುವನೆ ದಕ್ಷ ಬ್ರಹ್ಮ? ಹೌದು, ಸುಖಿಯಾಗಿರುವರು. ಬಹಳ ಸಂತೋಷ. ಬಾ ಯಾರಕ್ಕಿಂದ ಬರುತ್ತಿರುವನಿಗೆ ಮಂದ ಮಾರುತಿಯಿಂದ ಕೂಡಿ ಪರಿಶೋಭಿಸುತ್ತಿರುವ ಪದ್ಮಾಕರನೊಂದು ಕಣ್ಣತ್ತಾಯಿತು. ಅದಿರಲಿ, ಇವಾಗ ದಕ್ಷ ಬ್ರಹ್ಮನಲ್ಲಿರುವನು. ಭೃಗುದೇವ, ದಕ್ಷಿಣ ಯಜ್ಞವನ್ನು ಮಾಡುತ್ತಿರುವುದಕ್ಕೆ ನಿಮ್ಮನ್ನು ಕರೆತರಲು ನನ್ನನ್ನು ಕಳಿಸಿ ತಾನು ಕಾರ್ಯಾರ್ಥವಾಗಿ ವೇದವತೆಯನ್ನು ನೋಡಿಕೊಂಡು ಬರುವನೆಂದು ಹೋಗಿರುವರು. ಜಾಲ ಬ್ರಹ್ಮ, ದಕ್ಷ ಬ್ರಹ್ಮನ ಜಾಮಾತರೆಲ್ಲ ಯಜ್ಞಶಾಲೆಯಲ್ಲಿ ಪರಿಶೋಭಿಸುತ್ತಿರುವರೇ? ಹೌದು, ಪರಿಶೋಭಿಸುತ್ತಿರುವರು. ಅವನ ಸಾವಿರಾರು ಪುತ್ರಿಯರು ಯಜ್ಞಶಾಲೆಯಲ್ಲಿ ಪರಿಶೋಭಿಸುತ್ತಿರುವರೇ? ಪರಿಶೋಭಿಸುತ್ತಿರುವರು. ಇದರಲ್ಲಿ ಮುಖ್ಯವಾದ ವಿಚಾರ ಏನೆಂದರೆ ಆ ದಧೀಚುರುಚಿಯು ಬರಲೇಬೇಕು. ಆದ್ದರಿಂದ ನೀ ಈವಾಗಲೇ ಹೋಗಿ ಆ ದಧೀಚುರುಚಿಯನ್ನು ಕರೆದುಕೊಂಡು ಬಾ. ಭೃಗುದೇವ, ದಕ್ಷನು ಮಾಡುವ ಯಜ್ಞಶಾಲೆಗೆ ಆ ದಧೀಚಿಯು ಬೇಕಾಗಿಲ್ಲ. ಜಾಲ ಬ್ರಹ್ಮ, ಅವನು ಬಂದರೂ ಬಾರದಿದ್ದರೂ ನೆಪ ಮಾತ್ರಕ್ಕೆ ಕರೆಯಲೇಬೇಕು. ಆದ್ದರಿಂದ ನೀ ಈವಾಗಲೇ ಹೋಗಿ ಆ ದಧೀಚುರುಚಿಯನ್ನು ಕರೆದುಕೊಂಡು ಬಾ. ಆಗಬಹುದು. ಹರಿಯರ ಋತು ಗುಣ ಘನದ ಘನದ ಗತಿ ಗಮನ ಗತಿಯ ಗುಣದ ಹರಿಯರ ಋತು ಗುಣ ಘನದ ಘನದ ಗತಿ ಗಮನ ಗತಿಯ ಗುಣದ ಧರಣಿಯಾಗವಿದು ದುರಂತ ವಿಕಿತ ಧರಣಿಯಾಗವಿದು ದುರಂತ ವಿಕಿತ ದುರ್ವಿಜಯ ರಣಕತ್ವ ಧರಿಸಿ ಮೆರೆದೆ ಕೃತುವ ನಾ ನಡೆಸಿ ನೋಡಿದೆ ನರಯ್ಯ ತಗದಗಿಸಿ ಮೆರೆದೆ ಕೃತುವ ತಗದಗಿಸಿ ಮೆರೆದೆ ಕೃತುವ ತಗದಗಿಸಿ ಮೆರೆದೆ ಕೃತುವ. ಪರೇಶ, ದೇವತೆಗಳ ಸತ್ರ ಪೂಜೆಗೆ ಹೋದ ಮೇಲೆ ಅದೇಕೆ ಸ್ವಾಮಿ ನಿಮ್ಮ ಮುಖ ಕಮಲವು ಮಂಜು ಮುಸುಕಿದ ಕಮಲದಂತೆ ಕಾಂತಿಹೀನವಾಗಿ ಕಾಣುತ್ತಿರುವುದಲ್ಲ? ಸತಿ, ದೇವತೆಗಳ ಸಮ್ಮೇಳನದಲ್ಲಿ ನನಗಾಯಿತು ಅಗ್ರಪೂಜೆ. ನನ್ನ ಪಾದೋದಕ ಪ್ರಸಾದದಿಂದ
ಪುನೀತರಾದರೂ ಸುರಗಂಧರ್ವ ಕೋಟೆಗಳು. ಅಂದ ಪಕ್ಷದಲ್ಲಿ ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಅನೇಕ ದುರಂತಗಳು ನಡೆದವು. ಆ ದುರಂತ ದುರ್ಘಟನೆಯನ್ನು ಕೇಳಲು ನನ್ನ ಮನವು ಮಾಡ್ತಿರುವುದು ಮಹಾದೇವ. ಅದನ್ನು ವಿಚಾರಿಸು ನಂದೀಶ ಭಕ್ತ. ನಂದೀಶ್ವರ, ನೀ ಹೇಳು, ಶರವಣದಲ್ಲಿ ನಡೆದ ಆ ದುರ್ಘಟನೆಯನ್ನು. ಅದನ್ನು ಕೇಳಬರದು ತಾಯಿ. ಸರ್ವೇಶ್ವರರ ಧರ್ಮ ಪತ್ನಿ ಕೇಳಿದರೆ ಮನ ಮರುವುದು ತಾಯಿ ನಿಮಗೆ. ಬಸವೇಶ್ವರ, ನನ್ನ ಮನ ಮರುಗುವುದಕ್ಕೆ ಮಹಾದೇವನ ಮುಖ ಕಾಂತಿಯೇ ಕಾರಣವಾಗಿರುವುದು. ಮರೆಮಾಚಬೇಡ, ನನ್ನ ಪತಿಗಾದ ಮರುಕವು ಯಾರಿಂದ ನಡೆಯಿತು? ಆದಿಶಕ್ತಿಯ ಅರಸನ ಅಂದವಾದ ಮುಖವು ಕಾಂತಿಗೊಂದಿದೆ ಅಂದರೇನೋ ತಾಯಿ? ಶಿವೇಶ, ಕೈ ಕಂಕಣವನ್ನು ನೋಡಲು ಕನ್ನಡಿ ಬೇಕೇನು? ಪತಿಯ ಮುಖವನ್ನು ನೋಡಿದರೆ ಮರುಕವಾಗುವುದು. ಅದೇನೆಂದು ಬೇಗನೆ ಹೇಳು. ಓಂ ನಮಃ ಶಿವಾಯ ಎಂದು ಆಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಓಂ ನಮಃ ಶಿವಾಯ ಎಂದು ಆಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಓಂಕಾರದ ಸನ್ನಿಧಿಯಲ್ಲಿ ಆಡಿ ನಲಿಯುವೆ, ಓಂಕಾರದ ಸನ್ನಿಧಿಯಲ್ಲಿ ಆಡಿ ನಲಿಯುವೆ. ಓಂ ನಮಃ ಶಿವಾಯ ಎಂದು ಆಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಜನನ ಮರಣ ರಹಿತ ವಿಶ್ವನಾಥ, ರಾರಾಜಿಪ ನೋಡಿ ಗೌರಿ ಸಮೇತ. ಜನನ ಮರಣ ರಹಿತ ವಿಶ್ವನಾಥ, ರಾರಾಜಿಪ ನೋಡಿ ಗೌರಿ ಸಮೇತ. ಜಗವೇ ನಿಲಯ ಇವಗೆ, ಇವನಿರುವರೆಲ್ಲರೊಳಗೆ. ಜಗವೇ ನಿಲಯ ಇವಗೆ, ಇವನಿರುವರೆಲ್ಲರೊಳಗೆ. ಸುಲಭದಲ್ಲಿ ಒಲಿವ ತನ್ನ ಭಕ್ತರ ಕರೆಗೆ, ಸುಲಭದಲ್ಲಿ ಒಲಿವ ತನ್ನ ಭಕ್ತರ ಕರೆಗೆ. ಓಂ ನಮಃ ಶಿವಾಯ ಎಂದು ಆಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ನಮ ಶಿವಾಯ ಎನ್ನಲು ಇಲ್ಲ ಕಷ್ಟವೋ, ನಮ ಶಿವಾಯ ಎನ್ನದೆ ಎಲ್ಲ ನಷ್ಟವೋ. ನಮ ಶಿವಾಯ ಎನ್ನಲು ಇಲ್ಲ ಕಷ್ಟವೋ, ನಮ ಶಿವಾಯ ಎನ್ನದೆ ಎಲ್ಲ ನಷ್ಟವೋ. ರಾಗ ಭೋಗವೇಕೆ, ವೇದನಾನವೇಕೆ, ರಾಗ ಭೋಗವೇಕೆ, ವೇದನಾನವೇಕೆ. ಭಕ್ತಿ ಒಂದು ಸಾಕು ನಮ್ಮ ಹರನ ಉಳುಮೆಗೆ, ಭಕ್ತಿ ಒಂದು ಸಾಕು ನಮ್ಮ ಹರನ ಉಳುಮೆಗೆ. ಓಂ ನಮಃ ಶಿವಾಯ ಎಂದು ಆಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಓಂಕಾರದ ಸನ್ನಿಧಿಯಲ್ಲಿ ಆಡಿ ನಲಿಯುವೆ, ಓಂಕಾರದ ಸನ್ನಿಧಿಯಲ್ಲಿ ಆಡಿ ನಲಿಯುವೆ. ಓಂ ನಮಃ ಶಿವಾಯ ಎಂದು ಆಡುವೆ, ಓಂ ನಮಃ ಶಿವಾಯ ಎಂದು ಧನ್ಯನಾಗುವೆ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಮಾತೆ, ಸೂರ್ಯನ ಕಿರಣಗಳು ಸೋಂಕಿದರೆ ಕ್ಷಣ ಮಾತ್ರದಲ್ಲಿ ನಾಶವಾಗುವ ಮಂಜುವನಿಗಳು ಮುಸುಕಿದೊಡನೆ ತಾವರೆಗೆ ಭಂಗವೇ ತಾಯಿ. ನಿಧಾನಿಸು ನಂದೀಶ್ವರ. ಕುಬೇರನ ಕೊಳದಲ್ಲಿರುವ ತಾವರೆ ಆದರೇನು, ಅದು ಕೂಡ
ಕಾಲಚಕ್ರದ ಗತಿಯಲ್ಲಿ ಕಂದಿ ಹಾಳಾಗುವುದು. ಕೇಳಿದೆ ಆನಂದೇಶ್ವರ, ಪರಶಿವರ ಪವಿತ್ರವಾದ ಮನಸ್ಸಿನಲ್ಲಿ ಶಾಂತಿ ಇಲ್ಲ. ಕಾಡಿನಲ್ಲಿ ಬೆಳೆದ ಹುಲ್ಲು ಬಲಹೀನವಾದರೂ ಒಟ್ಟಾಗಿ ಸೇರಿ ಹಗ್ಗವಾದರೆ ಆನೆಯನ್ನೇ ಕಟ್ಟಬಹುದಲ್ಲವೇನು? ಪರಾಶಕ್ತಿ, ಬಲಹೀನರಾದ ಮದಮುಖರು ಮಹತ್ವರಾದ ಮಹಾದೇವನನ್ನು ಮನಕಾಶೆಯಿಂದ ನೋಡಲಿಲ್ಲ. ಬಸವೇಶ್ವರ! ತಾವು ಮದಮುಖರು ನನ್ನ ಪತಿಗೆ ಬೇಸರ ಉಂಟು ಮಾಡಿದವರು. ಭವಾನಿ, ಹಸಿವು ಬಾಯಾರಿಕೆಯನ್ನು ನಿವಾರಿಸಿಕೊಳ್ಳಲು ಯೋಗ್ಯವಾದ ಜಲದಲ್ಲಿ ಮೊಸಳೆಗಳು ವಾಸ ಮಾಡುವಂತೆ ಆ ಪುಣ್ಯ ಸತ್ರಯಾಗವು ಮದಮುಖರಿಗೆ ಮನೆಯಾಯ್ತು ತಾಯಿ. ಭಕ್ತ ಶಿಖಾಮಣಿ, ಅದನ್ನು ಹೇಳಬಾರದು ಈ ಕೈಲಾಸವಾಣಿಯ ಸಮ್ಮುಖದಲ್ಲಿ. ಅದೇಕೆ ಪತಿದೇವ? ಸತಿ, ಅದು ಮುಂದೆ ನಿನಗೆ ತಿಳಿಯುವುದು ಬಿಡು. ನಂದೀಶ್ವರ, ಕೇಳಿದ್ಯಾ ಯಕ್ಷ ಕಿನ್ನರಿಯರ ಗಾನವನ್ನು? ಅವರಾರನ್ನು ನೋಡಿ ಹೇಳುವೆಯಾ? ಆಗಬಹುದು ತಾಯಿ. ದೇವಿ ಅವರೇ ಆದಿಶಕ್ತಿಯ ಹಿರಿಯ ಸಹೋದರಿಯರು. ತಂದೆಯಾದ ದಕ್ಷ ದೇವನ ಮನೆಯಲ್ಲಿ ನಡೆಯುತ್ತಿರುವ ಮಹೋತ್ಸವಕ್ಕಾಗಿ ಹೋಗುತ್ತಿರುವರು. ಅದಿರಲಿ ಮಹೇಶ್ವರ, ಕಾರ್ಯಾರ್ಥಕವಾಗಿ ಶರವರಣದಲ್ಲಿ ನಡೆಯುತ್ತಿರುವ ಶಿವಗಣಾಧೀಶ್ವರನನ್ನು ನೋಡಿಕೊಂಡು ಬರುವೆನು. ಅಪ್ಪಣೆಯಾಗಬೇಕು. ಸುಖಿಸು ಸುಖವಾಗಿ ಶಿವ ಗಣಾಧೀಶ್ವರನು ಸೇರು. ಹೋಗಿ ಬಾ ನಂದೀಶ್ವರ. ಸ್ವಾಮಿ, ನಂದೀಶನ ಮಾತು ಕೇಳಲಿಲ್ಲವೇನು? ಶಾಂತಳಾಗು ಗೌರಿ. ಇನ್ನ ಹಿರಿಯ ಸಹೋದರಿಯರು ದಕ್ಷ ನಾಲಕ್ಕೆ ಹೋಗುತ್ತಿರುವುದನ್ನು ನಾನು ಬಲ್ಲೆ. ದೇವಾ, ಅಲ್ಲಿ ನೋಡಿ, ಆ ಗಗನ ಮಾರ್ಗದಲ್ಲಿ ಸುಂದರ ಮಾನದಲ್ಲಿ ಅನೇಕ ಗಂಧರ್ವ ನಾರಿಯರು ಕಿನ್ನರ ಗೀತೆಯನ್ನು ಹಾಡುತ್ತಾ ಹೇಗೆ ಸಾಲು ಸಾಲಾಗಿ ಹೋಗುತ್ತಿರುವರಲ್ಲವೇನು? ನೀ ನೋಡು ರಾಜೇಶ್ವರಿ, ನನಗ ಸಂಭ್ರಮವನ್ನು ನೋಡುವ ಅಗತ್ಯವಿಲ್ಲ. ಭೂತೇಶ್ವರ, ನಮಗೋಸ್ಕರವಾಗಿ ದೇವಲೋಕದ ಬಡಗೆಯ ಭಿನ್ನಾಣ ಹಸ್ತದಿಂದ ಕಲ್ಯಾಣ ಮಂಟಪ ರಚಿಸಿದ ನನ್ನ ತಂದೆ ದಕ್ಷ ದೇವ. ಆತನ ಮಗಳು ನಾನಲ್ಲವೇ ಶಂಕರ? ಅದಾರಿಗೆ ತಿಳಿಯುತ್ತದೆ ನೀನು ದಕ್ಷ ಬ್ರಹ್ಮನ ಮಗಳೆಂದು. ನಾ ದಕ್ಷ ಬ್ರಹ್ಮನ ಮಗಳಾಗದಿದ್ದರೆ ನನಗೆಲ್ಲಿಂದ ಬರುತ್ತಿತ್ತೋ ಇಂತಹ ಸುಖ ಸಂತೋಷ. ಅಲ್ಲಿ ಹೋಗುತ್ತಿರುವ ಸುರನಾರಿಯರು ನೋಡಿದ ಮೇಲೆ ಮಗಳು ತಂದೆ ಮನೆ ಮಹೋತ್ಸವಕ್ಕೆ ಹೋಗಬಾರದೇವೋ ತಮ್ಮ? ಭೂತೇಶ್ವರಿ, ಕಾಗೆಗಳ ಮಧ್ಯದಲ್ಲಿ ಬೆಳೆದ ಕೋಗಿಲೆಯು ಕಾಗೆ ಮರಿಗಳಾಗಿದ್ದರೆ ಆ ಕೋಗಿಲ ಮರಿಗಳನ್ನು ಕಾಗೆ ಮರಿಗಳು ಕೊಲ್ಲುತ್ತಿರಲಿಲ್ಲ. ಸತಿ, ನೀನು ದಕ್ಷ ಬ್ರಹ್ಮನ ಮಗಳಾಗಿದ್ದರೆ ಕರೆಸುತ್ತಿದ್ದನ ನಿನ್ನ ತಂದೆ ದಕ್ಷ ಬ್ರಹ್ಮ. ಹಾಗಾದರೆ ನಾನು ದಕ್ಷ ಬ್ರಹ್ಮನ ಮಗಳಲ್ಲವೇ? ನೀವು ನನ್ನ ತಂದೆಯ ಆ ನಿನ್ನ ತಂದೆ ದಕ್ಷ ಬ್ರಹ್ಮನಿಗೆ ನೀನು ಮಗಳು ಅಲ್ಲ, ನಾನು ಜಾಮಾತನು ಅಲ್ಲ. ನನಗಿರುವ ಸಂತೋಷವನ್ನು ಮುರಿದಿಕ್ಕಬೇಡ. ಗುರು ಮಂದಿರಕ್ಕೆ, ಪಿತಮಂದಿರಕ್ಕೆ, ದೇವಗಿರಿಗೆ ಯಾರಿಂದಲೂ ಕರೆಸಿಕೊಳ್ಳದೆ ಹೋಗಬೇಕೆಂದು ನೀವೇ ಹೇಳುತ್ತಿದ್ದಿರಲ್ಲವೇನು? ಹೌದು, ಹೇಳಿದೆನು. ಆದರೆ ಆ ನಿನ್ನ ತಂದೆಯು ಅವನೋರ್ವ ರಾಸದ ಅಹಂಕಾರಿ. ಕಾಡಿನಲ್ಲಿ ಬೆಳೆದ ದುಷ್ಟ ಮೃಗಗಳಿಗುಂಟು ಶಾಂತಿ, ಉತ್ತದಲ್ಲಿ ವಾಸ ಮಾಡುವ ವಿಷ ಸರ್ಪಗಳಿಗುಂಟು ಶಾಂತಿ. ಆದರೆ ಆ ನಿನ್ನ ತಂದೆ ದಕ್ಷ ಬ್ರಹ್ಮನಿಗಿಲ್ಲ ನಮ್ಮಲ್ಲಿ ಶಾಂತಿ. ಅಪ್ಪನ ವಿಷಯದಲ್ಲಿ ಏಕೆ ಶಾಂತಿಯಿಂದ ಮಾತನಾಡುವ ಸಂಭವ ಉಂಟು, ಮಾತನಾಡಿದನು ಮಹಾದೇವಿ. ಮರುಗಳಿಸಿ ಕರೆಯುತ್ತಿದೆ ಮತ್ತೊಂದು ನಾದ. ಆ ಕಿನ್ನರಿಯರ ಕೈಬುರುಡೆ ಗೀತೆಯು ನನ್ನನ್ನು ದಕ್ಷ ಲೋಕದ ಕಡೆಗೆ ಸೆಳೆಯುತ್ತಿರುವುದು. ಅದು ಗೀತವಲ್ಲ, ನಿನ್ನ ಆತ್ಮವನ್ನು ಸುತ್ತಿಗಟ್ಟಿ ಎಳೆಯುತ್ತಿರುವ ಕಾಲಪಾಶ. ಪಾಶವಾದರೆ ತಂದೆ ಮನೆ ಎಂದರೆ ಚಿಕ್ಕಂದು ಹೊಟ್ಟೆ ಬೆಳೆದ ನಿವಾಸ. ಹೆಣ್ಣು ಮಕ್ಕಳಿಗೆ ಅದಕ್ಕಿಂತ ಪ್ರಿಯವಾದ ಸ್ಥಳವಿಲ್ಲ. ಆದ್ದರಿಂದ ನಾನು ದಕ್ಷ ಲೋಕಕ್ಕೆ ಬೇರೆ ಸತಿ. ನಿನ್ನ ತಂದೆಗೆ ನನ್ನಲ್ಲಿನ ವಿರೋಧವು ಅಪಾರವಾಗಿರುವುದು. ತಾನು ಹಾಕಿದ ಮೊಟ್ಟೆಯನ್ನು ತಾನೇ ತಿನ್ನುವ ಕ್ರೂರ ಸರ್ಪದಂತೆ ಆ ನಿನ್ನ ತಂದೆಯು ನನ್ನನ್ನು ಜಾಮಾತನೆಂದು ತಿಳಿಯದೆ ಕೃತ ವೈರತ್ವವನ್ನು ಸಾಧಿಸಿದನು ನಿನ್ನ ತಂದೆ ದಕ್ಷ ಬ್ರಹ್ಮ. ಆಹಾ, ಇದು ನನ್ನನ್ನು ಕಳಿಸಬಾರದೆಂದು ಆಡ್ತಿರುವ ಬಯಲಾಡಂಬರದ ಮಾತುಗಳು. ನನ್ನ ತಂದೆಗೆ ನಿಮ್ಮಲ್ಲಿ ಅಪಾರ ಪ್ರೇಮವಿರುವುದು. ರಾಜೇಶ್ವರಿ, ಇದುವರೆಗೂ ನಿನ್ನ ಮನ ನೈವುದೆಂದು ನಿಧಾನಿಸಿದನು. ಹೇಳುವೆನು ಕೇಳು. ನನ್ನ ನಡೆದ ಸತ್ಯಾಗ ಸಮಾರಂಭದಲ್ಲಿ ಮನ ಬದಲಾಯಿತು ನಿನ್ನ ತಂದೆ ದಕ್ಷನಿಗೆ. ಏನು
ಮನ ಬದಲಾಯಿತೆ. ಅಲ್ಲಿ ನಿಮಗಾದ ಅಗ್ನ ಪೂಜೆಯನ್ನು ನೋಡಿ ಸಂತೋಷ ಪಡಲಿಲ್ಲವೇ ನನ್ನ ತಂದೆ ಆ ದಕ್ಷ ದೇವನು? ಏನು ಸಂತೋಷ ಪಟ್ಟನೇ ನಿನ್ನ ಜನಕ ದಕ್ಷ ಬ್ರಹ್ಮ. ಬಾಳ ನಿಧಿಯನ್ನು ಬೆಳೆಸಿಕೊಂಡಿರುವ ಕ್ರೂರ ಸರ್ಪದಂತೆ ಆ ನಿನ್ನ ತಂದೆ ಜಿಜ್ಞಾಸೆಯು ಅವನ ಜೀವಾತ್ಮನ ಸುತ್ತಿಗಟ್ಟಿ ನಿಷ್ಠುರದ ನಿರರ್ಥಕವಾದ ಅಚಂದ್ರಿಕವಾದ ಮಾತುಗಳಾಡಿದನು ನಿನ್ನ ತಂದೆ ದಕ್ಷ ತಂದೆಯ ಬ್ರಹ್ಮ. ಮಾತಿಗೆ ಬೇಸಬಾರದು ಭೂತೇಶ್ವರ. ಮಾತನಾಡುವ ಸಂಭವ ಉಂಟು, ಮಾತನಾಡಿದರು ಮಹಾದೇವಿ. ಬಯಲಾಡವರ ಮಾತಿಗೆ ಬೇಸರವೇಗೆ ಭೂತೇಶ್ವರಿ? ಬೆಂದಿ ತನ್ನ ಒಡಲು ಆ ಪುಣ್ಯ ಪುರುಷರ ಮಧ್ಯದಲ್ಲಿ ಬೆಂದಿಕ್ಕುವ ಸಮ್ಮಿತ್ತುಗಳ ಅಗ್ನಿ ಜ್ವಾಲೆಯಂತೆ ನನ್ನನ್ನು ಓಡುತ್ತಿದ್ದ ದೇವತೆಗಳ ಮಂತ್ರಸನಾದಕ್ಕೆ ಆ ನಿನ್ನ ತಂದೆ ದಕ್ಷ ಬ್ರಹ್ಮನ ವಿಷಮ ಜ್ವಾಲೆಯ ಮಾತುಗಳು ಹೊಕ್ಕಿ ಬರುತ್ತಿದ್ದ ಮಂಗಳಕರವಾದ ನಾದವನ್ನೇ ಮರೆಮಾಚಿಸುತ್ತೆ. ಭೃಗುವಲ್ಲದೆ ಮತ್ತಾರಾತನನ್ನು ಮಾತನಾಡಿಸಲಿಲ್ಲ. ಆದರೆ ನಿನ್ನಲ್ಲಿನ ಬಾಂಧವ್ಯದ ಪ್ರೇಮವು ನನ್ನನ್ನು ಮೌನವಾಗಿ ಕುಳ್ಳಿರಿಸಿತು ಆ ದಿವ್ಯ ಶಾಲೆಯಲ್ಲಿ. ದೇವೋತ್ತಮ, ಇಂಥ ಅನಿವಾರ್ಯವಾದ ಸಂಸಾರದಲ್ಲಿ ಇಷ್ಟು ಬರುವುದು, ಅದನ್ನು ಮಾನವ್ಯ ಮಮತೆಯಿಂದ ಸರಿಪಡಿಸಿಕೊಳ್ಳಬೇಕು. ಜಗತ್ತಿನ ಸಂಸಾರ ಚಕ್ರದೊಡೆಯನಾದ ನೀನೇ ಹೀಗಂದ ಮೇಲೆ ಇತರ ಪಾಡೇನು ಶಂಕರ? ಶಕ್ತಿ ಯುದ್ಧ ರಂಗದಲ್ಲಿ ಹರಿತವಾದ ಶಸ್ತ್ರಾಸ್ತ್ರಗಳಿಂದ ಉಂಟಾದ ಗಾಯದ ನೋವನ್ನಾದರೂ ಸಹಿಸಿಕೊಳ್ಳಬಹುದು. ಆದರೆ ಆ ನಿನ್ನ ತಂದೆ ದಕ್ಷ ಬ್ರಹ್ಮನ ಹರಿತವಾದ ಮಾತೆಂಬ ಹಲವು ನನ್ನೊಡಲನ್ನು ತಾಗಿ ಅದರಿಂದ ಉಂಟಾದ ಗಾಯದ ನೋವನ್ನು ಸಹಿಸಿಕೊಳ್ಳಲಾಗದೆ ನನ್ನ ಉದರಾಗ್ನಿಯು ಧಗ್ಗನೆ ಉರಿಯುತ್ತದೆ. ಇದನ್ನು ಅರಿತು ಪಾಷಾಣ ಹೃದಯನಾದ ನಿನ್ನ ತಂದೆ ದಕ್ಷ ಬ್ರಹ್ಮನು ತನ್ನ ಗುರುವಾದ ಭೃಗುದೇವರ ಕುಮಂತ್ರದ ಮಾತುಗಳಿಂದ ನನ್ನನ್ನು ಕೊಲ್ಲಲು ಮಾರಣಮಹಾಯಜ್ಞವನ್ನು ಹೂಡಿರುವರು. ಮಾರಣ ಮಹಾಯಜ್ಞ ಕರ್ಮದನ್ನು ಬಂಧದ ವಜ್ರದ ಸದಿಂದ ಬಂಧಿಸಲ್ಪಟ್ಟ ಇಡೀ ಬ್ರಹ್ಮಾಂಡವನ್ನೇ ಹಿಂಡಿ ತೆಗೆಯಲ್ಪಟ್ಟ ಒಂದು ಉಗ್ರವಾದ ರಸವೇ ಸೋಮರಸ. ಅಲ್ಲಿನ ಆತ್ಮ ಶರೀರಗಳನ್ನು ಬಂಧಿಸಲ್ಪಟ್ಟ ಕಪಾಲ ಪಾತ್ರೆಯೇ ತುಪ್ಪೆಂಬ ಬದಿಯ ಪಾತ್ರೆ. ಪಂಚಭೂತಗಳನ್ನು ನಿರ್ಮಿಸಲಾದ ಆ ಓಮಾಗ್ನಿ ಕುಂಡದಲ್ಲಿ ಆ ನಿನ್ನ ತಂದೆ ಅಂತ ಸಾವಿರಾರು ಕರ್ಮ ಬಂದಿದ್ರು. ಒಮ್ಮೆಲೆ ಬುಗೆಯೆಂದು ಭಸ್ಮವಾಗುವಾಗ ಮಾರಣ ಮಹಾಯಜ್ಞ ಅದನ್ನು ಮಾಡುವರು ಯಾರು? ನಾನಲ್ಲವೇ? ಇದನ್ನು ಅರಿತಿದ್ದರು ವಿವೇಕರಹಿತನಾದನೇ ನಿನ್ನ ತಂದೆ ದಕ್ಷ ಬ್ರಹ್ಮ. ಸ್ವಾಮಿ ಪ್ರಾಣೇಶ್ವರ, ಸ್ವಾಮಿ, ಅವಿವೇಕಿಯಾದ ತಂದೆಗೆ ವಿವೇಕವನ್ನು ಹೇಳಲಾದರೂ ನಾನು ದಕ್ಷ ಲೋಕಕ್ಕೆ ಹೋಗಬಾರದೆ? ಸತಿ, ನಿನ್ನ ತಂದೆಗೆ ನಿನ್ನ ಮಾತುಗಳು ಹಿತವಾಗಿ ತೋರುವುದಿಲ್ಲ. ಅಲ್ಲದೆ ನನ್ನ ಮಾತನ್ನು ಮೀರಿ ನೀನು ದಕ್ಷಿಣಾಲಯಕ್ಕೆ ಹೋದರೆ ನಿನಗಾನಿ ತಪ್ಪದು. ಸ್ವಾಮಿ, ಸ್ವಾಮಿ, ತಂದೆ ನಿರಾಕರಿಸರೇನು? ತಾಯಾದ ವೇದವತಿ ಇಲ್ಲವೇ? ಅಲ್ಲದೆ ನನ್ನ ಹಿರಿಯ ಸಹೋದರಿಯರಾದ ರೇವತಿ, ಪುಷ್ಪವತಿಯರು ನನ್ನನ್ನು ಆಶ್ರಯಿಸುವುದಿಲ್ಲವೇ? ಏಳು ನಟರಾಜ, ಪ್ರಯಾಣಕ್ಕೆ ಸಿದ್ಧನಾಗು. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಎನ್ನ ಮನದಾಸೆಯ ಶಿವನೇ ನೀನೊಲ್ಲೆಯ. ಎನ್ನ ಭಾವ ಎನ್ನ ಜೀವ ನೀನೆ ಓ ದೇವ.
ನನಗಾದ ಅಪಜಯವು ನನಗಲ್ಲವೇ? ಮಾತನಾಡು ಸ್ವಾಮಿ. ಮಾನ್ಯ ಮನದಾಸೀನ ಮುನಿಸಿಲ್ಲದೆ ಮನ್ನಿಸು. ನಿನ್ನ ಧರ್ಮಪತಿ ರಾಜೇಶ್ವರಿಗೆ ದಕ್ಷ ಲೋಕಕ್ಕೆ ಹೋಗಲು ಅನುಮತಿಯನ್ನು ಕೊಡು. ಇದೋ ನಿನಗೆ ನಮೋ ಎಂದು ನಮಸ್ಕರಿಸುವೆನು. ಮಹೇಶನ ರಾಣಿ ನೀನೆಂದು ಮಹೇಶನ ರಾಣಿ ನೀನೆಂದು ಮಹಾಯಜ್ಞವನ್ನು ಬಯಸದಿರು ರಾಜರಾಜೇಶ್ವರಿ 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 ಮಹಾಯಜ್ಞದೊಳು ಫಲವಿಲ್ಲ ಮಹಾಯಜ್ಞದೊಳು ಫಲವಿಲ್ಲ ಮಹಾಯಜ್ಞದೊಳು ಫಲವಿಲ್ಲ ಮಗಮದಂಥ ನಿನ್ನ ಪಿತ ದಕ್ಷ ಲೋಕಕ್ಕೆ ಹೋಗದಿರು ತಾಯೇ ಹೋಗದಿರು ತಾಯೇ ಹೋಗದಿರು ತಾಯೇ ಸದೈ ಎಚ್ಚರ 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 ನನ್ನ ಜೀವನ ಚಕ್ರ ಸೋತದಾರಕನಾರು ಅವನೇ ಅವನೇ. ಓ ಶಿರ್ವಾಣ್ ನುಡುತ್ತಿರುವ ತಾಂಡವ ಮೂರ್ತಿಯು ನನಗೆ ಹಾನಿ ಬರುವುದೆಂದು ಮಾತನಾಡದೆ ಕುಳಿತಿರುವ ನೀ ಮಹಾದೇವನು. ನನಗುಂಟೆ ಹಾನಿ ದಕ್ಷ ದೇವನಲ್ಲಿ ಅಥವಾ ಮತ್ತೊಬ್ಬ ದೇವನಲ್ಲಿ. ಅನುಜ್ಞೆಯನ್ನು ಕೊಡು ಶಂಕರ, ಅನುಜ್ಞೆಯನ್ನು ಕೊಡು. ಕೈ ಸನ್ನೆಯಿಂದ ನನ್ನನ್ನು ಹೋಗೆಂದು ಹೇಳುತ್ತಿರುವೆಯಾ? ಕೈ ಸನ್ನೆಯೇ ಕೈಲಾಸಪತಿ. ಇರಲಿ ಇರಲಿ, ಅದೇ ನನಗೆ ಆಶೀರ್ವಾದವೆಂದು ತಿಳಿದುಕೊಂಡು ನಾನು ಈಗಲೇ ದಕ್ಷ ಲೋಕಕ್ಕೆ ಹೋಗುವೆನು. ನಂದೀಶ್ವರ, ನಂದೀಶ್ವರ, ಅನಾದಿ ಭಕ್ತ ಭೃಂಗಿಗಳೇ ಮೊದಲಾದ ಅಷ್ಟ ಮಹಾಕೋಟಿಗಳ ಆದೇಶವನ್ನು ಬರಮಾಡು. ನಾನೀಗಲೇ ದಕ್ಷ ಲೋಕದ ಸಂಭ್ರಮಕ್ಕೆ ಹೋಗಬೇಕಾಗಿರುವುದು. ಆಗಬಹುದು ತಾಯಿ.
ಸ್ವಾಮಿ ಏಕೆ ನಿರ್ದಯನಾದೆ ಓ ಶಿವನೇ ನಂಬಿದೆ ನಾನಿನ್ನ ಶಿವಶಂಕರ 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 ಪರಿಮಳ ತುಂಬಿದೆ ಗಂಧರ್ವ ತನ್ನೊಳಗೆ ಪರಿಮಳ ತುಂಬಿದೆ ಗಂಧರ್ವ ತನ್ನೊಳಗೆ ಇರಿಸಿಕೊಂಡ್ಯಾರು ಕ್ಷದ ತೆರೆಯಂತೆ ಇರಿಸಿಕೊಂಡ್ಯಾರು ಕ್ಷದ ತೆರೆಯಂತೆ ನಿನ್ನ ನಾಮವೇನಲ್ಲಿ ಪ್ರಾಣವೋ ನಿನ್ನ ನಾಮವೇನಲ್ಲಿ ಪ್ರಾಣವು ಎಂಬುದ ಸತ್ಯವು ನಿನಗರಿದೆ ನಯ್ಯ ಎಂಬುದ ಸತ್ಯವು ನಿನಗರಿದೆ ನಯ್ಯ ಬೇಗನೆ ಬಾರೋ ದರುಶನ ತೋರೋ ಬೇಗನೆ ಬಾರೋ ದರುಶನ ತೋರೋ ಶಿವಶಂಕರ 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 ನಿನ್ನ ದಿವ್ಯ ರೂಪನ್ನ ನೋಡಿದ ಈ ನಯನಗಳ ಅಂಗೇಕೆ ನಿನ್ನ ದಿವ್ಯ ರೂಪನ್ನ ನೋಡದ ಈ ನಯನಗಳ ಅಂಗೇಕೆ ನಿನ್ನ ಕರುಣೆಯೇ ಇಲ್ಲದ ಮೇಲೆ ಈ ಪ್ರಾಣವು ಇನ್ನೇಕೆ ನಿನ್ನ ಕರುಣೆಯೇ ಇಲ್ಲದ ಮೇಲೆ ಈ ಪ್ರಾಣವು ಇನ್ನೇಕೆ ಬಾರಯ್ಯ ಮುಖ ತೋರಯ್ಯ ಬಾರಯ್ಯ ಮುಖ ತೋರಯ್ಯ ಮೊರೆ ಕೇಳಯ್ಯ ನನ್ನ ಮರೆತೆಯ ಮೊರೆ ಕೇಳಯ್ಯ ನನ್ನ ಮರೆತೆಯ ಶಿವಶಂಕರ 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 ಹೇ ದಯಾಮಯನಾದ ಶಂಕರನಿ ನೀನಿಲ್ಲದೆ ಜಗತ್ತಿಲ್ಲ ಜಗತ್ತಿಲ್ಲದೆ ಜನಜೀವ ಕೋಟಿ ಇಲ್ಲ ಸ್ವಾಮಿ ನಿನ್ನ ಅನಂತ ಜೀವಿಗಳ ಕಾಲದಲ್ಲಿ ಜೀವಾತ್ಮನೆಂದು ಅನಂತ ರೂಪವನ್ನು ಒಂದು ವಿಷಯ ನಂದನಗಳ ಅನುಭವಿಸಿ ಕಡೆಯಲ್ಲಿ ನಿರಾಮಯನಾಗುವೆಯಾ ಜಗದೀಶ್ವರ ನಿನ್ನ ನಾಮಾಮೃತವು ಅದೆಷ್ಟು ಮಧುರವಾಗಿರುವುದು ಪ್ರತಿನಿತ್ಯ ನಿನ್ನ ಪ್ರಸಾದವನ್ನು ಸೇವಿಸಿಯ ಈ ದತೀಚೆಯೇ ಪುಣ್ಯಶಾಲೆಯು ಪ್ರತ್ಯಕ್ಷನಾಗು ಪರಮೇಶ್ವರ ಮಾತನಾಡು ಮಹಾದೇವ
ಭಕ್ತ ಮಂಗಳವಾಗಲಿ ಮೇಲೇಳುವನಾಗು. ಭಕ್ತ ನನ್ನನ್ನು ಭಜಿಸಲು ಕಾರಣವೇನು? ಯಾರು ಮಾತನಾಡಿದವರು? ಬಹುದೂರನಾದ ನಿನ್ನಂತರಂಗದಲ್ಲಿ ವಾಸ ಮಾಡುತ್ತಿರುವ ನಿನ್ನ ವಸ್ತುವೇ ನಿನ್ನ ಕಣ್ಣೆದುರುಗಡೆ ನಿಂತು ಮಾತನಾಡುತ್ತಿರುವಾಗ ನಿನಗೆ ಭ್ರಾಂತಿಯೇ? ಬಹುದೂರನಾದ ಭವಾನಿ ಅರಸನ ಭವ್ಯ ಮಂಗಳವನ್ನು ಭಜಿಸಿ ಪ್ರಾರ್ಥನಾದನು ಪರಮಾತ್ಮ. ನಿನ್ನನ್ನು ನೋಡಬೇಕೆಂಬ ಭಾವನೆ ನನ್ನ ತಲೆಗೇರಿ ನೀನು ನನ್ನ ಮುಂಗಡಿಯಲ್ಲಿ ಪ್ರತ್ಯಕ್ಷನಾಗಿದ್ದರು ನೀನು ಯಾರು ಎಂಬುದನ್ನು ತಿಳಿಯದೆ ಪ್ರಾರ್ಥನಾದನು ಪರಮಾತ್ಮ. ಭಕ್ತ ಶಿಖಾಮಣಿ, ಭಕ್ತಿ ಮಾತ್ಕರವಾದುದರಿಂದ ಸಾಧಕರಾದವರು ಅದನ್ನು ಏಕದಿಂದ ಬಳಸಬೇಕು. ಸ್ವಾಮಿ, ನಿನ್ನ ಅನಂತ ಲೀಲೆಗಳನ್ನು ಬಲ್ಲೆವರು ಯಾರು? ಪ್ರತಿ ಕ್ಷಣವು ಲಿಂಗರೂಪಿಯಾಗಿ ಕಾಣಿಸಿಕೊಳ್ಳುವ ನಿನ್ನ ಲಿಂಗಾಂಗ ಸಮರದ ಶುಭ ತತ್ವದಿಂದ ಧನ್ಯನಾದನು ದತೀಚಿ. ಜಯಶಿರುಷಿ, ಓಂಕಾರ ನಿರ್ಣಯ ಸಾಧಕನೇ ನೀನಾಗಿರುವಾಗ ಅಷ್ಟವರ್ಣಗಳಿಂದ ಕೂಡಿದ ಅಷ್ಟಮಹಾಕೋಟಿ ಗಣಗಳಿಗೆ ನೀನಲ್ಲವೇ ಮೊದಲನೇ ಭಕ್ತ. ಷಡಕ್ಷರಗಳನ್ನು ಕೂಡಿ ಭವ ದೂರನಾದ ಭಕ್ತ ನೀನಲ್ಲವೇ ದದೀಚ ನೀನಿಲ್ಲದ ತಾಣದಲ್ಲಿ ನನಗೆ ಸ್ವತಂತ್ರವಿಲ್ಲ. ಅದೇಕೆ ಒಂದೆಚ್ಚನ ಮಾತು ದೇವ. ನನ್ನ ಜಾಗದಲ್ಲಿ ಬ್ರಹ್ಮನು, ಸುಷುಪ್ತಿಯಲ್ಲಿ ವಿಷ್ಣು, ಸ್ವಪ್ನದಲ್ಲಿ ರುದ್ರನು, ತೋರ್ಯದಲ್ಲಿ ಈಶ್ವರನು, ತೋರ್ತೀತಾದದಲ್ಲಿ ಸದಾಶಿವನೆಂದು ತಿಳಿದು ಜನನ ಮರಣಗಳ ನಾಶಕ್ಕೆ ಕಾರಣವಾಗಿರುವ ನಾನೋರ್ವ ಭಕ್ತಿ ಇಲ್ಲದ ಬಡವನಯ್ಯ. ಭಕ್ತ, ಜಗತ್ತಿನಲ್ಲಿ ನನ್ನನ್ನು ದಂಬಾಚಾರಕ್ಕೆ ಪೂಜಿಸುವರು, ಮತ್ತೆ ಕೆಲವರು ಸಿರಿತನದ ಮೆಲ್ಮೆಗಾಗಿ ನನ್ನನ್ನು ಪೂಜಿಸುವರು, ಮತ್ತೆ ಕೆಲವರು ನೋಡಲೆಂದು ಪೂಜಿಸುವರು. ನನ್ನನ್ನು ಪೂಜಿಸುವ ಭಕ್ತಿ ಅವರಲ್ಲಿ ಇಲ್ಲ. ಬಡವರಿಗುಂಟು ಯಪರ ಜ್ಞಾನ. ತನ್ನ ಸುಖ ದುಃಖಗಳನ್ನು ತಾನೇ ಅನುಭವಿಸಿ ತನ್ನ ನಿಜವಾದ ಭಕ್ತಿಯನ್ನು ನನಗೆ ಸಮರ್ಪಿಸುವನು. ಅಂತ ಭಕ್ತರಿಗುಂಟು ಕೈಲಾಸದ ಒಂದು ಅಗ್ರಸ್ಥಾನ. ಪರೇಶ, ನಿನ್ನ ವಚನಾಮೃತದಿಂದ ಧನ್ಯನಾದನೂ ದತೀಚಿ. ನನ್ನ ಮುಂದಿನ ಕಾರ್ಯಗಳಲ್ಲಿಯೂ ಶುಭವನ್ನುಂಟು ಮಾಡಬೇಕೆಂದು ಈಗೋ ಬೇಡಿಕೊಳ್ಳುವನು ಪರಮಾತ್ಮ. ನಿನಗೆ ಶುಭವಾಗಲಿ ಕುಮಾರ. ಶಿವೋಹಂ ಶಿವೋಹಂ ಶಿವೋಹಂ. ಏನೆಂದು ಹೇಳಲಿ? ಪಂಚಭೂತಗಳಿಂದ ಮಾನವನೇಕೆ ನಿರ್ಮಿಸಿದ? ಅದರಲ್ಲೂ ಹಲವು ಜನರು ತಾನೇ ಪರಮೇಶ್ವರನ ಹೆಸರನ್ನು ತಾಳಿ ವಾಸ ಮಾಡುವರು. ಅಯ್ಯೋ, ಒಂದು ಸ್ಥಳದಲ್ಲಿ ಸುಖ, ಮತ್ತೊಂದು ಸ್ಥಳದಲ್ಲಿ ದುಃಖ, ಒಂದು ಸ್ಥಳದಲ್ಲಿ ಯೋಗ, ಮತ್ತೊಂದು ಸ್ಥಳದಲ್ಲಿ ಭೋಗ, ಒಂದು ಸ್ಥಳದಲ್ಲಿ ರತಿ, ಮತ್ತೊಂದು ಸ್ಥಳದಲ್ಲಿ ವಿರತಿ, ಒಂದು ಸ್ಥಳದಲ್ಲಿ ಶ್ರೀ, ಮತ್ತೊಂದು ಸ್ಥಳದಲ್ಲಿ ಪುರುಷ. ಇವುಗಳ ಗೊಂದಲಕ್ಕೆ ಸಿಲುಕಿ ನರಳುತ್ತಿರುವರ ಆಹಾ ಮೂಢ ಜನರು. ಪರಮಾತ್ಮನ ಅನುಗ್ರಹವನ್ನು ಕಳೆದ ನಾನೇ ಧನ್ಯನು. ಭೈರವಿ ಶಕ್ತಿಯೇ ನಮಃ, ದುರ್ಗಾದೇವಿಯೇ ಸ್ವಾಹ. ಏಂ ಭಯಂಕರ ಶಕ್ತಿಯೇ ನಮಃ ಭುವನೇಶ್ವರಿ. ಏಂ ಚಂಡಿಕಾ ಶಕ್ತಿಯೇ ನಮಃ. ಅಪ್ಪ ಅಪ್ಪ, ಸತಿ, ಅಕ್ಷಮಾಲ ಬಣ್ಣಿಸಬೇಡ. ಈ ದಕ್ಷ ಬ್ರಹ್ಮನನ್ನು ಬಲಂಕರಿಸಬೇಡ. ಶಾಂತನಾಗು. ಶಾಂತಿ ಇಲ್ಲ. ಅಕ್ಷದೇವ ನನ್ನ ಪಾಲನ ದೈವ. ದಕ್ಷ ಬ್ರಹ್ಮನು ನಿನ್ನ ಪ್ರಾಗನ ಸುತ್ತು. ಮೃತ್ಯುಂಜಯನಲ್ಲಿ ವೈರಬೇಡ. ಅಗ್ನಿ ವಿಜಯದಲ್ಲಿ ಹಠಬೇಡ. ಪತಿನಿಂದ ಮಾಡುವ ದ್ವೇಷಿ. ಇದನಿಂದ ಮಾಡಿದ ಡೂಸಿ. ಪರಶಿವನನ್ನೇ ಮರೆತ ಘಾತಕ. ಅವರ ತಂದೆಯನ್ನು ಮರೆತ ಘಾತಕಿ. ನನ್ನ ತಂದೆ ಅಲ್ಲ. ಏನಂದೆ? ಏನಂದೆ? ನಾನು ನಿನ್ನ ತಂದೆ ಅಲ್ಲವೇ? ಹಾಗಾದರೆ ಕೇಳು, ನೀ ನನ್ನ ಮಗಳಲ್ಲ. ಸತ್ತಳಾಗು. ನೀನು ಮಾಡ್ತಿರೋ ಯಜ್ಞಶಾಲೆ ಅಲಂಕರಿಸುವ ಋಷಿಗಳಿಗೆ, ವಿಷ್ಣು ಮೊದಲಾದ ದೇವತೆಗಳಿಗೆ, ಈ ಹೋಮಾಗ್ನಿ ಪಾತ್ರೆಯಲ್ಲಿ ಕವಿ ಕವಿದು ಬೆಳಗುತ್ತಿರುವ ಯಜ್ಞೇಶ್ವರನಿಗೆ ನನ್ನ ಪತಿಯಾದ ಭೂತೇಶ್ವರನಲ್ಲವೇ ಚೈತನ್ಯ ಸ್ವರೂಪನು. ಚೈತನ್ಯ ಸ್ವರೂಪ, ಚೈತನ್ಯ ಸ್ವರೂಪ. ಕರದಿಸಿದ ವಂಚೇತಿ ಬೇಯಗ್ರಹಿ, ಕರದಿಸಿದ ವಂಚೇತಿ ಬೇಯಗ್ರಹಿ, ಆಳದಂತ ಕಳರಿಪುವ ಕರದಿಸಿದ ವಂಚೇತಿ ಬೇಯಗ್ರಹಿ. ವಿಧ ವಿಧ ಭಯದೋಳು ಹೃದಯದ ಮದದಿ ಭೀಕರಂ ಶಿವ ಕುಲವ. ವಿಧ ವಿಧ ಭಯದೋಳು ಹೃದಯದ ಮದದಿ ಭೀಕರಂ ಶಿವ ಕುಲವ. ಕಠೋರ ಹೃದಯವ
ಕಠಿಣ ಕಳವಿಟ್ಟಾಗ ಅಟಂತ ಬರಸಿ ಬರದಿ ಶಿರವಜ್ಜೇತಿ ಬೇಯ ಶಿರವಜ್ಜೇತಿ ಬೇಯ ಶಿರವಜ್ಜೇತಿ ಬೇಯಗಳಿಗೆ ಬಿಡ ಬಿಡ ಬಯದೋಳು ಹೃದಯದಿ ಮನ ಬಳದಿ ಭೀಕರ ದೇವಕುಲವ ಬಿಡ ಬಿಡ ಬಯದೋಳು ಹೃದಯದಿ ಮನ ಬಳದಿ ಭೀಕರ ದೇವಕುಲವ ಕಠೋರ ಹೃದಯವ ಬೇರಿಸುವೆ ಕಠೋರ ಹೃದಯ ಕಠಿಣ ಕಲವಿಕಾಗ್ರದಲ್ಲಿ ಅಕಂತವರ ಕಠಿಣ ಕಲವಿಕಾಗ್ರದ ಅಕಂತವರ ಕರದಿ ಶಿರವಜ್ಜೇತಿ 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 ಬೇಯಕ್ಕೆ ಸಾಧಿ ನಿನ್ನ ಋತ ಕೌಶಲ್ಯನ್ನು ನಿಲ್ಲಿಸು ದಕ್ಷ ಯಜ್ಞದ ಭೂತೇಶನಲ್ಲವೇ ಈ ದಕ್ಷ ಬ್ರಹ್ಮ ಯಜ್ಞ ಅಧಿಕಾರಿ ಅಲ್ಲಿ ಕುಳಿತಿರುವ ಭೃಗುದೇವ ಗೌರಿ ಎಚ್ಚರಿಕೆ ಕ್ಷಮಿಸಿರುವೆನು ದಕ್ಷ ಭಯಂಕರವಾದ ಕಾಡಿನಲ್ಲಿ ಅದ್ಭುತ ಪ್ರವಾಹದಿಂದ ಉಂಟಾದ ನದಿಗಳು ತಮ್ಮಿಚ್ಛೆಯಂತೆ ಹರಿದಾಡಿ ದಡವನ್ನೆರಡು ಕೆಡಿಸಿಕೊಳ್ಳುವಂತೆ ಭೃಗು ದಕ್ಷ ಎಂಬ ನದಿಗಳು ಇಹಪರದ ದಡವನ್ನು ಕೆಡಿಸಿಕೊಂಡು ನಾಶ ಅಂತ ಬೇರೆ ತೋರ್ತವೆ ವೀರನು ತನ್ನ ಧರ್ಮವನ್ನು ಸಾರ್ಥಕೊಳ್ಳಬೇಕೆಂದು ಒಂದು ತುಲಾಕ್ಷ ನಕ್ಷೆಯಿಂದ ಗಂಗಾ ಪರ್ವತು ಹೊರಹೊಮ್ಮುವುದರಗೆ ನನಗೆ ಶಾಂತಿ ಇಲ್ಲ ನೆಮ್ಮದಿ ಇಲ್ಲ ದೂರ್ಧರ ಅಂತಹ ಪವಿತ್ರವಾದ ಗಂಗಾಜಲದಲ್ಲಿ ನಿನ್ನಂತಹ ದಕ್ಷ ಬ್ರಹ್ಮಗಳು ಕೋಟಿ ಕೋಟಿ ಮುಳುಗಿ ನಾಶ ಹೊಂದುವರು ಗೌರಿ ಗೌರಿ ಕೆಲವೊಂದು ನಿಲ್ಲು ಕಣ್ಣೆ ಗೌರಿ ಕೆಲವೊಂದು ನಿಲ್ಲು ಕಣ್ಣೆ ಗೊರಯ ಅದರಲ್ಲಿ ಸಾರಿಕೊಳ್ಳ ಶಿವನ ಗೊರಯಜ್ಞದಲ್ಲಿ ಸಾರಿಕೊಳ್ಳ ಶಿವನ ತೀರನೆನ್ನೊಳ್ಳು ಗೌರಿ ದಕ್ಷ ತೀರನೆನ್ನೊಳ್ಳು ಸಾರುತ್ತ ಬರದಿ ಭೂದೇಶನನ್ನು ಸಾರುತ್ತ ಬರದಿ ಭೂದೇಶನನ್ನು ಗೌರಿ ಗಣವಂತು ನಿಲ್ಲು ಗಣ ಚಂಚಲೆ ಗಣ ಚಂಚಲೆ ಗಣ ಚಂಚಲೆ ದಕ್ಷ ಗಣಬಲ್ಲ ನಿನದು ಘೋರ ಪಾತಕ ದಕ್ಷ ಗಣಬಲ್ಲ ನಿನದು ಘೋರ ಪಾತಕ ಶಿಕ್ಷಣದಿಂದ ಸಾರಿಕೊಳ್ಳಬೇಕು ಶಿಕ್ಷಣದಿಂದ ಸಾರಿಕೊಳ್ಳುವ ಶಿವನು ನೂತನಾದೆಯ ದಕ್ಷ ಗೌರಿ ದುರ್ಗನಾಥೆಯ ಸಾರುತ್ತ ಬರುವ ಚೂಲಾಗ್ರದಿಂದ ದುರ್ಗನಾಥೆಯ ಸಾರುತ್ತ ಬರುವ ಚೂಲಾಗ್ರದಿಂದ ದಕ್ಷ ನನವೆಲ್ಲ ನಿನದು ಘೋರ ಪಾತಕ ಘೋರ ಪಾತಕ ಘೋರ ಪಾತಕ ದಿಗ್ದರ್ಶಕನ ಅವಳೆ ಭಿಕ್ಷುಕನ ಕೈ ಹಿಡಿದ ಭಿಕ್ಷುಕಿ ಏನಂದೆ? ಭಿಕ್ಷುಕನ ಕೈ ಹಿಡಿದ ಭಿಕ್ಷುಕಿಯನ್ನೇ ಪದ್ಮಾಕಾರದಲ್ಲಿ ವಾಸ ಮಾಡುತ್ತಿರುವ ಕಪ್ಪೆಯು ಅದೇನು ಪದ್ಮದ ಗಂಧವನ್ನು ಬಲ್ಲದೆ ಅವನೇನು ಬಲ್ಲನು ಆ ನಿನ್ನ ದರಿದ್ರದ ಪರಶಿವನು ಈ ದಕ್ಷ ಬಾಂಧವ್ಯದ ಅಭಿಮಾನವನ್ನು ದಕ್ಷ ದಕ್ಷ ದಸಗಟ್ಟ ಹಂಬಲಿಸಬೇಡ ದರಿದ್ರದ ಪುಣ್ಯನಿಧಿಯೋ ನನ್ನ ಪರಶಿವನು ಯಾವ ಶಿವ ಎಂದೆರಡಕ್ಷರವನ್ನು ಅಂತಕಾಲದಲ್ಲಿ ಉಚ್ಚರಿಸುವರು ರೌರವಾದಿ ಕುಂಬಿ ನರಕಾದಿ ಪಾತಕಗಳನ್ನೇ ನಿವಾರಿಸಿಕೊಳ್ಳುವರು ಅಂತಹ ಅಂತಹ ಶಿವನಾಮವೇ ನಿನಗೆ ವಿಷವಾದ ಮೇಲೆ ನಿನಗೆಲ್ಲಿಂದ ಬಂತೋ ಸುಖ ಸಿರಲಾಗು ನಿನ್ನ ಪತಿ ಪರಶಿವನ ರಕ್ತದಾರಿ ಅಗ್ನಿರಸ ಅವರ ಮಾತ್ರವಾದ ಕರುಳುಗಳೇ ಈ ಅಗ್ನಿಕುಂಡ ಕಠಿಣವಾದ ಮೂಳೆಗಳೇ ಮೆಟ್ಟಲುಗಳು ಸಣ್ಣ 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 ಗಂತಿಗಳೇ ತಿಳಗಳು ಆ
ಮರ್ಚಟಿಯ ಕೇಸರಾಸಿಯೇ ಧರ್ಮಂಕುಳಗಳು ಅವನನ್ನು ಸುತ್ತುಗಟ್ಟಿರುವ ಅಷ್ಟಮ ಕೋಟಿಗಳೇ ಈ ಯಜ್ಞಕ್ಕೆ ಆವಿರ್ಭಾಗವನ್ನು ಮಾಡುವೆನು. ನೋಡು ಗೌರಿ, ನೋಡು. ಜೈ ಜೈ ಭೈರವಿ. ಜೈ ಶಿವಶಂಕರ. ನಿಲ್ಲು ನಿಲ್ಲು. ನನ್ನ ಮನವು ಮಹಾದೇವನ ಮಹತ್ವಾಕಾಂಕ್ಷೆಯಿಂದ ಶಬ್ದವಾಗಿರುವುದು ಪಾಷಾಣರ್ದೇನೆ. ಓಂ ಸೋಮರಳೆ ಪಾತಾಳ ಸರ್ಪದಂತೆ ಬಸುಟ್ಟಬೇಡ. ಪಾತಾಳ ನದಿಯಂತೆ ಬೋರ್ಗರೆಯಬೇಡ. ಅದರಿಂದ ಮಾಡುವ ಘಾತ. ಇದೊಂದು ಬಾರ್ ಶಿವನಾಮವನ್ನು ಕೇಳಿ ಚೆನ್ನಾಗಿ, ಇಲ್ಲವಾದರೆ ಹಾಳಾಗಿ ಹೋಗು. ನಾನು ಮರೆಯಾದ ಮೇಲಾದರೂ ನಿನಗೆ ಬುದ್ಧಿ ಬರಲಿ. ಶಂಕರ, ಪರಮೇಶ್ವರ, ನಾನಿನ್ನು ಕೈಲಾಸಕ್ಕೆ ಬರ್ತಾರೇನು? ನನ್ನ ಅಪರಾಧವನ್ನು ಮನ್ನಿಸು, ಅಪರಾಧವನ್ನು ಮನ್ನಿಸು ದೇವಾ. ಸಗಿಸಲಾರಿನಿ ಅಪಮಾನ ಸಹಿಸಲಾರಿನಿ ಅಪಮಾನವ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ, ಶೂಲಪಾಣಿಯೇ ಬಾ, ಓ ಪಾದಲೋಚನನೇ ಬಾ, ಮೊರೆಯ ಕೇಳಿಸು, ಕರುಣೆ ತೋರಿಸು, ನ್ಯಾಯ ನೀಡಿಸು, ಈ ದುಷ್ಟಕೂಟದಲ್ಲಿಸು. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದರುಂಡ ಮಾಲಧರನೇ. ಸುರರು ಕಡೆದ ವಿಷವನ್ನು ಕ್ಷಣದಲ್ಲಿ ಕುಡಿದು ನಿಂತ ಹರನೇ, ಚಂಡಿಕಾವನದ ಅಂಬೆಗೆ ಒಲಿದರುಂಡ ಮಾಲಧರನೇ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಭಕ್ತ ಬಾಂಧವನೇ ಭಸ್ಮಭೂಷಣನೆ ತೋರು ನಿನ್ನ ಕರುಣೆ. ಪ್ರಳಯ ರುದ್ರನೇ ಬಾ, ಓ ತಾಂಡವೇಶ್ವರನೇ ಬಾ. ಗುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನು ಶಿವನಿನ್ನ ಮಾಡಲೆಂದು. ಗುರುಳರೆಲ್ಲರೂ ಗೂಡಿ ಕೈದಿಹರು ಯಜ್ಞವನು ಶಿವನಿಂದ ಕೊಲೆ ಮಾಡಲೆಂದು. ವಿಶ್ವರೂಪಂ ತಾಳಿ ದುಷ್ಟರನ್ನು ಸಂಹರಿಸಿ ತಡಬೇಗೆ ನೀ ಬೇಗ ಬಂದು. ವಿಶ್ವರೂಪವ ತಾಳಿ ದುಷ್ಟರನ್ನು ಸಂಹರಿಸು ತಡಬೇಗೆ ನೀ ಬೇಗ ಬಂದು. ಶಿವನಾಮವನ್ನು ಸ್ಮರಿಸು, ಶಿವಲೀಲೆಗೆಂದು ಸತ್ಯವೇ ಜಗಮೊಳಗಲೆಂದು. ಶಿವನಾಮವನ್ನು ಸ್ಮರಿಸು, ಶಿವಲೀಲೆಯನ್ನು ತೋರು ಸತ್ಯವೇ ಜಗಮೊಳಗಲೆಂದು. ಶಿವನಿಲ್ಲದೇನಿಲ್ಲವೆಂದು, ಓ ಜಗದಿ ಶಿವನಿರುವನೆಂದು, ಶಿವನಿಲ್ಲದೇನಿಲ್ಲವೆಂದು. ಪರಮೇಶ್ವರ, ಶಂಕರ, ಓಂ ನಮಃ ಶಿವಾಯ.
ಕೋಲಾಹಲದ ಮಡಿಲಿನಿಂದ ಕೂಡಿದ ಮಾರಣ ಯಜ್ಞಕ್ಕೆ ಹೋದಳೇಕೆ ಸತಿ? ಪತಿಯ ಪ್ರೇಮಕ್ಕಿಂತಲೂ ಅವಿಚರವಾದ ತಂದೆ ಮನೆಯ ಪ್ರೇಮವೇ ಚಾಯ್ತೇನು? ನನ್ನಲ್ಲಿ ವೈರತ್ವವನ್ನು ಸಾಧಿಸಿದ ಆ ದಕ್ಷ ಬ್ರಹ್ಮನು ಮಗಳಾದ ಸತಿಯಲ್ಲಿಯೂ ಸಾಧಿಸಿರಬಹುದು. ಇದರಿಂದ ಅನೇಕ ಪರಿಭವಗಳನ್ನು ಅನುಭವಿಸಬೇಕಾಗುತ್ತದೆ. ಶಿವನೇ ಭವಹರನೇ ಚಿದಂಬರನೇ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೇ ಭವಾನಿ ವರಗಂಗಾಧರನೇ. ಶಿವನೇ ಭವಹರನೇ ಚಿದಂಬರನೇ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೇ ಭವಾನಿ ವರಗಂಗಾಧರನೇ. ಮಹಾದೇವನ ವಿಶ್ವವಿದಾತನ ಸ್ಮರಣೆಯೇ ಆನಂದಕಾರಿ, ಸೇವೆಯೇ ಭವತಾಪಹಾರಿ ಭಕ್ತರಾದಾರಿ. ಮಹಾದೇವನ ವಿಶ್ವವಿದಾತನ ಸ್ಮರಣೆ ಆನಂದಕಾರಿ, ಸೇವೆಯೇ ಭವತಾಪಹಾರಿ ಭಕ್ತರಾದಾರಿ. ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ, ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ, ಮಂಗಳ ಸ್ಮರಣಾಸ್ಥಲ ಗಜ ಚರ್ಮಾಂಬರನೇ ಭವಾನಿ ವರಗಂಗಾಧರನೇ. ಶಿವನೇ ಭವಹರನೇ ಚಿದಂಬರನೇ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೇ ಭವಾನಿ ವರಗಂಗಾಧರನೇ. ನಿನ್ನ ಪಾದವು ಶ್ರೀಪಾತಾಳವು ಮುಡಿಯಲೇ ಸುರಲೋಕಧಾರೆ, ಜಗದಲ್ಲಿ ಕರುನಾಡ ಮಾಲೆ ನಿನ್ನಯ ಲೀಲೆ. ನಿನ್ನ ಪಾದವು ಶ್ರೀಪಾತಾಳವು ಮುಡಿಯಲೇ ಸುರಲೋಕಧಾರೆ, ಜಗದಲ್ಲಿ ಕರುನಾಡ ಮಾಲೆ ನಿನ್ನಯ ಲೀಲೆ. ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ, ಶಂಕರ ನಿನ್ನ ಪಾದ ಕಮಲ ತಿಂಗಳ ಬೆಳಕಂತೆ ವಿಮಲ, ನಾಮವೇ ಸ್ಥಿರ ಪಾವನ ಗಜ ಚರ್ಮಾಂಬರನೇ ಭವಾನಿ ವರಗಂಗಾಧರನೇ. ಶಿವನೇ ಭವಹರನೇ ಚಿದಂಬರನೇ ಜಟಾಧರ ನೀಲಕಂಠ ಗಜ ಚರ್ಮಾಂಬರನೇ ಭವಾನಿ ವರಗಂಗಾಧರನೇ ಭವಾನಿ ವರಗಂಗಾಧರನೇ. ಪರಮಾತ್ಮನಿಗೆ ನಮಸ್ಕರಿಸುವೆನು. ತಂದೆ ಪ್ರಮಾದ ಪ್ರಮಾದ. ಏನು ದಕ್ಷ ಲೋಕದ ಯಜ್ಞ ಶಾಲೆಯಲ್ಲಿ ಪರಿಭವ ಐತೆ ನಮ್ಮ ಶಿವಶರಣರಿಗೆ? ಸಂಶಯವೇನು ಪರಮಾತ್ಮ, ಜಗನ್ಮಾತೆ ಸ್ತುತಿಯು ಸಹ ಆತ್ಮಜ್ಯೋತಿಯಲ್ಲೇ ಬೆರೆದಳು. ಸತಿ ಸಂಶಯ ಸಂಶಯ ದಕ್ಷ ಯಜ್ಞಕ್ಕೆ ಒಂದು ಬಾರಿ ಕ್ಷಮಿಸಿದರೆ ಮತ್ತೊಂದು ಬಾರಿ ಬಾಯಲ್ಲಿ ಚಂಬಿಸಿದನೇ ದಕ್ಷ ಬ್ರಹ್ಮ.
ನಡೆಸುವೆನು. ಅಪ್ಪಣೆಯೇನು? ವೀರಭದ್ರ ಕುಮಾರ, ವಜ್ರ ಬಂಧನದ ಜಡವನ್ನು ಶಬ್ದದಿಂದ ಉದ್ಭವಿಸಿದ ತೀರ ಕಠೋರವಾದ ಕಬ್ಬಿಣ ರಸದಂತೆ ಉಕ್ಕುತ್ತಿರುವ ನಿನ್ನ ವೀರಾತ್ಮವು ಸಾರ್ಥಕವಾಗುವ ಕಾಲವು ಸಮೀಪಿಸಿರುವುದು. ಸರ್ವೇಶ್ವರ, ನನಗಿರುವ ಮಹತ್ತರವಾದ ಕಾರ್ಯ ಯಾವುದು? ಭಯಂಕರವಾದ ಕಾರ್ಯ ಉಂಟು ವೀರಭದ್ರ ಕುಮಾರ. ಭಯಂಕರವಾದ ಕಾರ್ಯ ಉಂಟು ವೀರಭದ್ರ ಕುಮಾರ. ಪಾಲಿದ್ದುದರ ಭಯವಿಲ್ಲ ಬ್ರಹ್ಮಾಂಡದಲ್ಲಿ ಈ ವೀರಭದ್ರನಿಗೆ. ಯಾವ ಮಹಾವೀರನು ತನ್ನ ಶಿವಧರ್ಮವನ್ನು ಸಾರ್ಥಕಪಡಿಸಿಕೊಳ್ಳಬೇಕೆಂದು ಪರಮೇಶ್ವರನ ಜಟಾಜುಟಾಗ್ರ ಭಾಗದಲ್ಲಿ ಜನ್ಮ ವ್ಯಕ್ತಿ ಈ ದಿವ್ಯ ಕನಕಾದ್ರಿಯ ವಜ್ರಶಿಲಾಗ್ರ ಭಾಗದಲ್ಲಿ ನಿಂತಿರಲು ಭಯವೆಲ್ಲಿಂದ ಬಂತು? ಶಾಂತನಾಗು ವೀರೇಶ. ಕಠೋರವಾದ ವಕ್ಷಸ್ಥಳದಲ್ಲಿ ಶಾಂತಿಯನ್ನು ಪ್ರತಿಷ್ಠೆ ಮಾಡು. ಸಪ್ತ ಸಮುದ್ರದ ಮಧ್ಯದಲ್ಲಿ ಮರದೇಳುವ ಜ್ವಾಲಾಮುಖಿಯಂತೆ ರಭಸದಿಂದ ಅರಿತಾಡುತ್ತಿರುವ ನಿನ್ನ ಉಚ್ಛ್ವಾಸವನ್ನು ತಗ್ಗಿಸು. ಕಾರ್ಮುಗಿಲ ಮಧ್ಯದಲ್ಲಿ ಕವಕವಿಸುತ್ತಿರುವ ಸೂರ್ಯನ ಕಿರಣಗಳಂತೆ ಪ್ರಕಾಶಿಸುತ್ತಿರುವ ಆ ನಿನ್ನ ಅರುಣಾಚವ್ಯ ಕಣ್ಣುಗಳ ಕಾಂತಿಯನ್ನು ತಗ್ಗಿಸು. ಅಭಯವನ್ನು ಕೊಡು ಪರೇಶ. ಒಡೆಯಲಿ ಬ್ರಹ್ಮಾಂಡ ಕೋಟಿಗಳ ಭದ್ರ ದೇವನ ಲೋಕದಿಂದ ಮಹೇಂದ್ರನು ಐರಾವತದ ಮೇಲೆ ದಸಗೆಟ್ಟು ಸಂಚರಿಸಲಿ. ಶಬ್ದನಾಗು ವೀರೇಶ. ಕುಂಬಾರನ ಕುಲಾಲದಿಂದ ಶೋಭಿತವಾದ ಅನೇಕ ಕುಂಭಗಳನ್ನು ಕವಿಗೆಯಲ್ಲಿ ಸುಟ್ಟು ಕೋಪದಿಂದ ಅವುಗಳನ್ನು ಬಿಡಿದರೆ ಇಡೀ ಬ್ರಹ್ಮಾಂಡವೇ ಹಾಳಾಗುವುದು. ಮಹೇಂದ್ರಾದಿ ದೇವತೆಗಳು ಭಕ್ತಿ ಏನಾರಲ್ಲ. ಆಧಾರಿಂದ ಬಂದಿದ್ದ ದುರ್ವೇದ ಶಿವವಂತಿಗೆ ಸ್ವಾಮಿಯೇ ಶರಣ ಭಕ್ತಿಯನ್ನು ಹಿಂದಿಕ್ಕಿ ಮರಣ ಮೃತ್ಯು ದೇವಿಯನ್ನು ಬಯಸುವ ಆ ಮದೋನ್ಮತನಾರು. ನಿನ್ನ ಪರಾಕ್ರಮಕ್ಕೆ ಭಂಗವಿಲ್ಲ ಕುಮಾರ. ಅವರ ಶಬ್ದವನ್ನು ಉಚ್ಚರಿಸಬಾರದು. ನೆನೆದುಕೊಂಡರೆ ಅವರ ಮಲಿನವಾದ ರಕ್ತವನ್ನು ಡಾಕಿನೇರಿಗೆ ಎರೆಯಬೇಕಾಗುತ್ತದೆ. ರುಂಡವನ್ನು ಕತ್ತರಿಸಿ ವೈತಾಣಿಯರ ಮೊದಲಾದ ನರಕ ಕೂಪಗಳಲ್ಲಿ ಅವುಗಳನ್ನು ಬೇಕಾಗುತ್ತದೆ. ಆ ಎಮ್ಮಾರಿ ಮದವನ್ನು ದಕ್ಷಪತಿ ಎಂದು ಕರೆಯುವರು. ಏನು ದಕ್ಷನು ಅಂತಹ ಬಲಶಾಲಿಯೇ? ದಕ್ಷನನ್ನು ಅಲ್ಲಗಳೇ ಬೇಡ ವೀರೇಶ. ದಕ್ಷ ಬ್ರಹ್ಮನು ಅಪ್ರತಿಮ ಪರಾಕ್ರಮಶಾಲಿ. ಬಲಿದನಾದ ತನ್ನ ಗುರುದೇವರನ್ನೇ ಕೂಡಿ ನನ್ನನ್ನು ಪ್ರತಿಭಟಿಸಲು ಮಾನಮಾಯನ್ನು ಹೂಡಿರುವನು. ಮಹೇಶ್ವರ, ಆ ದಕ್ಷ ಯಜ್ಞದ ವಿನಾಶಕ್ಕೆ ಹೋಗಲು ನಿತ್ಯೇನು ಕೊಡಬೇಕೆಂದಿಗೋ ಬೇಡಿಕೊಳ್ಳುವೆನು. ಆಗಲಿ ವಿಜಯೀ ಭವ. ನಂದೀಶ್ವರ, ಕುಮಾರನಿಗೆ ಸಹಾಯಕನಾಗು. ಆಗಬಹುದು. ಒಲಕ್ಷೆಯಿಂದ ತರಿದು ಮಿರಿದು ಮೆರೆದಿಪೆ ದಕ್ಷ ಶಿವ ಲಕ್ಷೆಯಿಂದ ತರಿದು ಮಿರಿದು ಮೆರೆದಿಪೆ ಲೆಪ್ಪಿಸದೆ ಮೆರುವ ಯಜ್ಞ ಶಾಲೆಯನ್ನು ಬಂದಿದೆ. ಲೆಪ್ಪಿಸದೆ ಮೆರುವ ಯಜ್ಞ ಶಾಲೆಯನ್ನು ಬಂದಿದೆ. ದಕ್ಷ ಶಿವ ಲಕ್ಷೆಯಿಂದ ತರಿದು ಮಿರಿದು ಮೆರೆದಿಪೆ ತರಿದು ಮಿರಿದು ಮೆರೆದಿಪೆ ತರಿದು ಮಿರಿದು ಮೆರೆದಿಪೆ ತರಿದು ಭೈರವಿ ಶಕ್ತಿಯೇ ನಮಃ. ದುರ್ಗಾದೇವಿಯೇ ಸ್ವಾಹ. ಏಂ ಭಯಂಕರ ಶಕ್ತಿಯೇ ನಮಃ. ಭುವನೇಶ್ವರಿಯೇ ಸ್ವಾಹ. ಏಂ ಚಂಡಿಕಾ ಶಕ್ತಿಯೇ ನಮಃ. ಏಂ ಭಯಂಕರ ಶಕ್ತಿಯೇ ನಮಃ. ನಾಗಿಣಿಯೇ ಸ್ವಾಹ. ನಿಲ್ಲು ಕುಮಾರ. ಅದು ಹನುಮಂತ. ಎಲೆ ಹಿಕೃತ ದೇಶಿ, ನಿನ್ನನ್ನು ನೋಡಿದರೆ ಅಸಲಿಯಂತೆ ಕಾಣುತ್ತಿರುವುದು. ನೀನ್ಯಾರು ಕುಮಾರ? ನಿನಗೇಕೆ ಅಸೂಯೇಕದ ವಿಚಾರ? ಸಾಕು, ಬಾಯಿ ಮುಚ್ಚು. ದಿಗ್ದರ್ಶಕ ದಕ್ಷ ದೇವನ ಅದ್ಯಾವುದು ನಿಷ್ಠೂರದ ಮಾತುಗಳು ನಿನ್ನದು? ವಿಷ್ಣಕ್ಷ ಬ್ರಹ್ಮ, ತಾಯಿಯೇ ಗೌರಿ, ತಂದೆಯೇ ಶಿವ, ಇವರ ನಿಂದಾಸ್ಪದವಾದ ಯಜ್ಞನಾಶಕ್ಕೆ ಸಂಶಯವೇನು? ತಾಯಿಯೋ ಸತ್ತಳು, ತಂದೆಯೋ ಸಮಾಧಿಯಲ್ಲಿ ಕಾಯ್ದು ನಿಂತಿರುವನು. ನಾಶವಿಲ್ಲದ ಶಿವಶಕ್ತಿಯರಲ್ಲಿ ವಿನಾಶವನ್ನು ಕಲ್ಪಿಸಿದ ಅಜ್ಞಾನಿ
ದಕ್ಷ ಬ್ರಹ್ಮ ಮರವನ್ನು ತೊರೆದು ರಂಬೆಯ ಮೈ ಮೇಲೆ ಬೀಳುವುದನ್ನು ತಿಳಿದರೆ ಮರದೊಡೆಯಲ್ಲಿ ನಿಂತು ವಿವೇಕ ಆಗಬೇಡ. ಸಾಕು ಬಾಯಿ ಮುಚ್ಚು. ಗರ್ವದಿಂದ ಮೆರೆಯುತ್ತಿರುವ ನಿನ್ನ ಪ್ರೈಸ್ ಮುಂದೆ ನಿನಗೆ ಗೊತ್ತಾಗೋದು. ಭೃಗು ಮೃತ್ಯುಂಜಯನ ಭಕ್ತನೊಡನೆ ರಾಮಂಗಲದ ಮಾತನಾಡುವೆಯಾ? ಮನಸ್ಸಿಗೆ ಬಂದಂಗೆ ಮಾತನಾಡಲು ಸಹಾಯಕವಾದ ನಿನ್ನದೊಂದಿಗೆ ಇದೋ ಪ್ರಾಯಶ್ಚಿತ. ವಿಖಾತ ದಕ್ಷ ಪೂಜನನ್ನು ನಂದೀಶ, ಇದೋ ನಿನ್ನನ್ನು ಸುತ್ತುಕೊಟ್ಟಿರುವ ಶಿವಗಣಗಳನ್ನು ನನ್ನ ಯಜ್ಞ ಭೂಮಿಯ ಭೂತಗಳಿಗೆ ಆವಿರ್ಭಾಗವನ್ನು ಮಾಡುವೆನು. ಸ್ಥಿರನಾಗು ದಕ್ಷ ಬ್ರಹ್ಮ. ಸಪ್ತನಾಗು ವೀರಭದ್ರ ಕುಮಾರ. ದಿಗ್ದರ್ಶಕ, ಧರ್ಮಕ್ಕೆ ವಿರೋಧವಾಗಿ ನಾಸ್ತಿಕತ್ವದ ಕೋಪದಲ್ಲಿ ಮುಳುಗಿರುವ ನಿನ್ನ ಗರ್ವದ ಬೇರನ್ನು ಕಿತ್ತೊಗೆಯಲು ಬಂದಿರುವ ಈ ವೀರಾಗ್ನಿಗೆ ಯಜ್ಞದ ವಿರ್ಭಾಗವನ್ನು ಒಪ್ಪಿಸಿ ಕ್ಷಮೆಯನ್ನು ಬೇಡುವೆಯೋ ಅಥವಾ ಆ ರಣವನ್ನು ನೀಗುವೆಯೋ? ವಿಘಾತ ಬಲೆ ವೀರಭದ್ರ ಕುಮಾರ, ವೀರಾಗ್ನಿ ಎಂಬುದು ನಿನ್ನ ಪೊಳ್ಳು ಮಾತು. ದಕ್ಷ, ದುಷ್ಟರನ್ನು ನಿಗ್ರಹಿಸಿ ಶಿಷ್ಟರನ್ನು ಪರಿಪಾಲಿಸಲು ಸೈನ್ಯ ವಿಧಾರಿಯಾಗಿ ಸಂಚರಿಸುವ ಈ ಕಾಲರುದ್ರನ ಪುತ್ರನಿಗೆ ನಿನ್ನಂತಹ ದೈವದ್ರೋಹಿಗಳ ಆಹ್ವಾನ ಅಗತ್ಯವಿಲ್ಲ. ನನ್ನ ನಾಲಿಗೆಯನ್ನು ಸೀಳುವುದಕ್ಕೆ ಮೊದಲು ನಿನ್ನ ರುಂಡವನ್ನು ಚೆಂಡಾಡುವುದನ್ನು ಉಳಿಸಿಕೋ. ಬಲೆ ವೀರಭದ್ರ ಕುಮಾರ, ಕಾಲರುದ್ರನನ್ನು ಯಜ್ಞದ ಕುರಿಯನ್ನು ಕಟ್ಟಿ ಕರ್ಪೂರದ ಉರಿಯಂತೆ ಮಾಡಲು ಓಡಿರುವ ಈ ಭಯಂಕರವಾದ ಯಜ್ಞದಲ್ಲಿ ನಿನಗೆ ಹುಲವೇ ಇಲ್ಲದಾಗ ನಿನಗೆ ಆಹ್ವಾನವಿರಬೇಕು. ದಕ್ಷ, ಅಳಿಯುವುದೋ ಉಳಿಯುವುದೋ ಕರ್ತವ್ಯದ ಕೊನೆಯಲ್ಲಿ. ದಿಗ್ಬಂಧಕ, ಗರ್ಭಸುತಿಯನ್ನು ಧಿಕ್ಕರಿಸಿದ ದ್ರೋಹಿ, ಎಚ್ಚರನಾಗೋ, ಹಿಂದಿರುಗು. ಅದೋ ಮೃತ್ಯುವಿನ ಕಂಟಕದ ಶಬ್ದವನ್ನು ಆಲಿಸು. ನಿನ್ನ ತನುಮನವನ್ನು ಆವರಿಸಲು ಮೃತ್ಯುದೇವಿಯು ಕೈ ನೀಡಿ ನಗುತ್ತಿರುವಳು. ನಿನ್ನ ಅಧಿದೈವನಾದ ಭೈರವಿಯ ಕನ್ನಡಿಯಂತೆ ಪ್ರಜ್ವಲಿಸುತ್ತಿರುವ ಈ ಪ್ರಳಯ ರುದ್ರನ ಖಡ್ಗಕ್ಕೆ ಬಲಿಯಾಗುವುದೇ ನಿನಗೆ ಪ್ರಾಯಶ್ಚಿತ್ತ. ಆಗಲಿ, ಸರಿಯಾಗಿ ಎದುರಾಗೋ. ದಕ್ಷ ಬ್ರಹ್ಮ, ಪರಶಿವನನ್ನು ನಿಂದಿಸಿದ ವಿವೇಕಿ, ನಿನ್ನ ಪರಿಭವವನ್ನು ನೋಡು. ಪರಮೇಶ್ವರ ಪ್ರತ್ಯಕ್ಷನಾಗು. ನನ್ನ ಮನೋರಥವನ್ನು ಸಾರ್ಥಕ ಮಾಡು ಮಹಾದೇವ. ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ಕುಮಾರ. ವೀರಭದ್ರ ಕುಮಾರ, ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು ಕುಮಾರ. ವೀರಭದ್ರ, ನಿನ್ನ ಅದ್ಭುತ ಆಯುಧಕ್ಕೆ ಬಲಿಯಾದ ದಕ್ಷ ಬ್ರಹ್ಮನ ಶಿರಸೆ ಚೇತಿತವಾದ ಈ ದಕ್ಷ ಬ್ರಹ್ಮನ ಶಿರಸು ಯಜ್ಞ ಕುಂಡಕ್ಕೆ ಬಿದ್ದು ಅಗ್ನಿಗೆ ಆಹುತಿ ಆಯಿತು. ವೀರಭದ್ರ ಕುಮಾರ, ನಿನ್ನ ಪರಾಕ್ರಮಕ್ಕೆ ಮೆಚ್ಚಿದನು. ವೀರಭದ್ರ, ಯಜ್ಞದ ಪೂರ್ಣಾವಧಿಗೆ ತಂದು ಕಟ್ಟು ಹಾಕಿರುವ ಮೇಕೆಯ ಶಿರಸನ್ನು ಧರಿಸುತ್ತ ಬ್ರಹ್ಮದೇವ ಆ ಮೇಕೆಯ ಶಿರಸನ್ನು ದಕ್ಷ ಬ್ರಹ್ಮನ ಮುಂಡಕ್ಕೆ ಸೇರಿಸಿ ಪ್ರತಿಷ್ಠಾಪನೆ ಮಾಡುವರಾಗಿ. ಸದಾಶಿವದೇವ, ಈ ದಕ್ಷ ಬ್ರಹ್ಮನು ಲೋಕ ಕಲ್ಯಾಣಕ್ಕಾಗಿ ಯಜ್ಞವನ್ನು ಮಾಡುತ್ತೇನೆಂದು ನಮ್ಮನ್ನೆಲ್ಲ ಕರೆಸಿ ಈ ಭೃಗುವಿನ ಮಾತು ಕೇಳಿ ದ್ರಾಕ್ಷಾಣಿಯ ಪರಿಭಾವಕ್ಕೆ ಕಾರಣ ಆದನು. ಅದನ್ನು ನೋಡಿದ ನಮ್ಮನ್ನು ಮನ್ನಿಸಿ ಆಶೀರ್ವದಿಸು. ವಿಷ್ಣು ಬ್ರಹ್ಮಾದಿ ದೇವತೆಗಳೇ, ನಿಮ್ಮ ಅಭಿಷ್ಟವನ್ನು ಕರುಣಿಸಿರುವೆನು. ದೇವತೆಗಳಾದ ನೀವು ಸುಖವಾಗಿ ಬಾಳಿ. ಹೇ ದಯಾಮಯನಾದ ಶಂಕರ, ನಿನ್ನನ್ನು ನಿಂದಿಸಿ ಈ ಯಜ್ಞವೆಂಬ ದುಷ್ಕಾರವನ್ನು ಮಾಡಿದ ನನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳುವೆನು. ದಕ್ಷ ಬ್ರಹ್ಮ, ನೀನು ಪುನರ್ಜೀವಿ ಎಂದು ಹೊಂದಿದಾದರೂ ನನ್ನ ಭಕ್ತರ ಕಟ್ಟೆಯಲ್ಲಿ ಮೆರೆದು ಜಗತ್ವಿಖ್ಯಾತನಾಗು. ನಿನಗೆ ಮಂಗಳವಾಗಲಿ. ಹೇ ಜಗದೇಶ್ವರ, ಕಾಲಲ್ಲಿ ಕಣ್ಣನ್ನು ಹೊಂದಿ ನಾನೇ ಶಿವನೆಂದು ನಿನ್ನನ್ನು ನಿಂದಿಸಿದ ಈ ನನ್ನ ಅಪರಾಧವನ್ನು ಮನ್ನಿಸಬೇಕೆಂದು ಬೇಡಿಕೊಳ್ಳುವೆ. ಭೃಗು ಋಷಿ, ಯತೀಶ್ವರ ಆದವರು ರಾಸ ಗುಣಗಳಿಂದ ಅಹಂಕಾರದಿಂದ ಮೆರಬಾರದೆಂದು ಅರಿತು ಇನ್ನು ಮುಂದೆ ಸುಖವಾಗಿ ಬಾಳಿ. ಏ ಜಗದೀಶ್ವರ,
ಸಪ್ತಕೋಟಿ ದೇವತೆಗಳು ನಿಂದಾತ್ಮಕವಾದಿ ಈ ದಕ್ಷ ಯಜ್ಞವನ್ನು ನಾಶಪಡಿಸಿದ ನಿನ್ನನ್ನು ಮುಖಧ್ವಂಸಿ ಎಂದು ನಾಮಕರಣ ದಿವ್ಯ ನಾಮವನ್ನು ಪಡೆದು ನಮ್ಮ ದೇವತೆಗಳೆಲ್ಲರನ್ನು ಆಶೀರ್ವದಿಸಬೇಕಾಗಿ ಈಗ ಪ್ರಾರ್ಥಿಸಿಕೊಳ್ಳುತ್ತೇವೆ. ಎಲ್ಲರಿಗೂ ಸರ್ವರಿಗೂ ಮಂಗಳವಾಗಲಿ. ಮದನಾಂತಕ ಸುಲಪಾನೆ ತಾನೋ ಮಹೇಶ ಶಂಭೋ ನಮೋ ಭೂತನಾಥ ನಮೋ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಭವವೇದ ಸಾರ ಸದಾ ನಿರ್ವಿಕಾರ ಸಾರ ಸದಾ ನಿರ್ವಿಕಾರ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಲೋಕಪಾಲ ನಮೋ ನಾದಲೋಲ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ಸದಾ ಸುಪ್ರಕಾಶ ಮಹಾಪಾಪನಾಶ ಪ್ರಕಾಶ ಮಹಾಪಾಪನಾಶ ಕಾಶಿ ವಿಶ್ವನಾಥ ದಯ ಸಿಂಧುದಾತ ಕಾಶಿ ವಿಶ್ವನಾಥ ದಯ ಸಿಂಧುದಾತ ನಮೋ ಪಾರ್ವತಿ ವಲ್ಲಭ ನೀಲಕಂಠ ನಮೋ ಭೂತನಾಥ ನಮೋ ದೇವ ನಮೋ ಭಕ್ತಪಾಲ ನಮೋ ದಿವ್ಯ ತೇಜ ನಮೋ ಭೂತನಾಥ ರಮಾರಮಣ ಗೋವಿಂದ ಗೋವಿಂದ ಆಂಜನೇಯವರ ಗೋವಿಂದ ಗೋವಿಂದ ಲಕ್ಷ್ಮೀರಮಣ ಗೋವಿಂದ ಗೋವಿಂದ ಜೈ ನಮ ಪಾರ್ವತೀಪತಿ ಹರ ಹರ ಮಹಾದೇವ ಶಂಭೋ ಶಿವ ಪಾರ್ವತಿಯವರ ಕೃಪೆ ಪಾದಕ್ಕೆ ನಮೋ ನಮಃ ಮಹದೇಶ್ವರರ ಪಾದಕ್ಕೆ ನಮೋ ನಮಃ ಬಿಳಿರಂಗ ಸ್ವಾಮಿಯವರ ಪಾದಕ್ಕೆ ನಮೋ ನಮಃ ಶನೇಶ್ವರವರ ಪಾದಕ್ಕೆ ನಮೋ ನಮಃ ಮಂಟೇ ಸ್ವಾಮಿಯವರ ಪಾದಕ್ಕೆ ನಮೋ ನಮಃ ಅಂಬೇಡ್ಕರ್ ಅವರ ಪಾದಕ್ಕೆ ನಮೋ ನಮಃ